ರಂಗ ನನ್ನ ಮಗಳನ್ನ ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡ್ಬಿಟ್ಟವನ ಬುದ್ಧಿ. ಮೋಸರಾಗಿರೋ ನನ್ನ ಮಗಳಿಗೆ ನ್ಯಾಯ ಕೊಡ್ದು ಕಾಪಾಡ್ಬೇಕು ಬುದ್ಧಿ, ಕಾಪಾಡ್ಬೇಕು. ವರ ಕೊಡೋ ಭಗವಂತನಿಗೆ ಕೈ ಮುಗಿದೆ ಇದ್ರು ನಮ್ಮ ಹಳ್ಳಿ ಜನ ನಿಮ್ಮ ಕಾಲಿಗೆ ಬೀಳ್ತಾರೆ. ನೀವು ಕಾಲಾಗಿ ತೋರಿಸಿದ್ದನ್ನ ತಲೆ ಮೇಲೆ ಹೊತ್ತು ಮಾಡ್ತಾರೆ. ಸುತ್ತ ಏಳಳಿನಲ್ಲೂ ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ ಅಂತದ್ರಾಗೆ ಪಂಚಾಯತಿಗೆ ಬಾರದೆ ಅವಮಾನ ಮಾಡ್ತಿರೋ ರಂಗನಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು. ಆಗ್ಲೇಬೇಕು, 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 ಆಗ್ಲೇಬೇಕು. ಸಮಾಧಾನ, ಸಮಾಧಾನ. ಊರಿಗೆ ಜನ ಬೇಕು, ಕಳೆ ಕೀಳಕ್ಕೆ ಕುಡ್ಲು ಬೇಕು. ಅನ್ಯಾಯನ ಮೆಟ್ಟಿ ನಿಂತು ನ್ಯಾಯನ ಎತ್ತಿಡಿಯೋಕೆ ಅಂತಾನೆ ನಾನೊಂದು ಸಿಂಹದ ಮರಿನ ಸಾಕಿದ್ದೀನಿ. ಅಕ್ಕರೆ ತೋರಿಸೋ ಅಕ್ಕಂದಿರಿಗೆ ತಮ್ಮಂತರ, ಮಮತೆ ಕೊಡೋ ತಂಗಿರಿಗೆ ಅಣ್ಣಂತರ, ಎತ್ತಾಡ್ಸ್ ಬೆಳೆಸಿದ ನಮ್ಮ ಜನಕ್ಕೆ ಮಗಂತರ. ತುತ್ತು ಕೊಟ್ಟ ದಣಿಗೆ ನೀಯತ್ತಿ ನಾಯ್ತರ. ಏ ರಂಗ, ಬೆಂಕಿ ಲಾಡಿದ್ರೆ ಸುಟ್ಟೋಗ್ತೀಯಾ, ನೀರಲ್ಲಾಡಿದ್ರೆ ಮುಳುಗೋಗ್ತೀಯಾ, ನನ್ ಜೊತೆ ಆಟ ಆಡಿದ್ರೆ ಸತ್ತೋಗ್ತೀಯಾ. Thank you.
ಕಳ್ಳನ ಮನಸ್ಸು ಉಳ್ಳುಳಿಗೆ ಅಂದಂಗೆ ಈ ರಂಗ ಪಂಚಾಯತಿಗೆ ಬಾರದೇ ಇರೋದೇ ಗೊತ್ತಾಯ್ತದೆ ಇವನೇ ಅಪರಾಧಿ ಅಂತ. ಹಾ, ನೇರವಾಗಿ ತೀರ್ಮಾನಕ್ಕೆ ಬರೋಣ. ಲೈ ಕೊಡ್ಲಾದ ನನ್ನ ಕೈಗೆ. ಏನಂಗ್ ಚಕ್ಕರ್ಸ್ಕೊಂಡು ನೋಡ್ತೀಯ? ನೀನೇ ಬಿತ್ತಿರೋ ಬೀಜಕ್ಕೆ ಹುಟ್ಟತಾ ಇರೋ ಸಸಿಗೆ ಅಪ್ಪ ಅಂತ ಹೆಸರಿಟ್ಟು ಕಟ್ಟು ತಾಳಿನ ದೇವುಲತ್ತವಳು ತೀಟೆ ತೀರ್ಸ್ಕೊಂಡವಳೆ ಕುಲಸ್ಥಾನದನ್ನ ಮರ್ತು ತೀರ್ಮಾನ ಹೇಳ್ತಾ ಇದ್ದೀರಾ? ಪಾಪದ ಪಿಂಡಕ್ಕೆ ಒಂದು ಆಧಾರ ಬೇಕಾಗಿತ್ತು, ಅದಕ್ಕೆ ನನ್ನ ಬಲಿ ಮಾಡ್ತಾವಳೆ. ರಂಗ ಎಣ್ಣಂದ್ರೆ ಹಂಚ್ಕೊಂಡು ತಿನ್ನೋ ಹಣ್ಣಲ್ಲ ಕಣ. ಮೆಚ್ಕೊಂಡವನ್ನ ಕಣ್ಣಂಚಲ್ಲೆ ಮಾಡಿಕೊಂಡು ಕಾಪಾಡೋ ದೇವತೆ. ಎಲ್ಲಿ ಎಣ್ಣನ್ ಗೌರವಿಸ್ತಾರೋ ಅಲ್ಲಿ ದೇವತೆಗಳಿರ್ತಾರೆ. ಊರು ಜನರ ಮುಂದೆ ನಾಚಿಕೆ ಬಿಟ್ಟು ಬೆಟ್ಟು ಮಾಡಿ ಹೊಟ್ಟೆ ಲುಟ್ಟೋ ಮಗಿಗೆ ಇವನೇ ಅಪ್ಪ ಅಂತ ಹೇಳ್ತಾವಳೆ. ಇದಕ್ಕಿಂತ ಸಾಕ್ಷಿ ಬೇಕೇನಲ್ಲ? ಕುಲಸ್ತ ಅಂತೆ ಕುಲಸ್ತ, ಕಾಲ ಬೇರಿಕೆ ನನ್ನ ಮಗನೇ. ತಪ್ಪ ಮಾಡುವ ಕಾಣದ ಇದ್ ಕುಲ, ತಪ್ಪ ಒಪ್ಕೊಳ್ಳುವ ಕಾಣ್ತದೇನಲ್ಲ, ಕಟ್ಟ ತಾಳಿನ ಸಿಗದಾಕ್ಬಿಟ್ಟೇನು. ಹ್ಮ್, ಎಲ್ಲರೂ ಗಮನ ಇಟ್ಟು ಕೇಳಿ, ನಮ್ಮೂರಿನ ನೀತಿಗೆ ಭಂಗ ತಂದಿ ರಂಗಂಗೆ ಒಂದು ವರ್ಷ ಬಹಿಷ್ಕಾರ ಆಗ್ತಾ ಇದ್ದೀನಿ. ಅವನು ಯಾರಾದ್ರೂ ಅನ್ನ ನೀರು ಕೊಟ್ಟಿದ್ದೆ ಆದ್ರೆ ಅವನ ಜೊತೆಗೆ ನೀವು ಹೋಗ್ಬೇಕಾಯ್ತದೆ. ಹುಷಾರ್ ಗೌಡ್ರೆ, ಗೌಡ್ರೆ ನನ್ನ ಮಾತು ಕೇಳಿ ನೋಡಿ. ನೀವು ಕುಲಸ್ಥಾನದನ್ನ ಮರಿತಾ ಇದ್ದೀರಾ ಗೌಡ್ರೆ, ನೀವು ತಪ್ಪು ಮಾಡ್ತಾ ಇದ್ದೀರಾ ಗೌಡ್ರೆ. ಗೌಡ್ರೆ ನನ್ನ ಮಾತು ಕೇಳಿ ಕೇಳಿ ಗೌಡ್ರೆ, ನೋಡಿ ನೋಡಿ ಗೌಡ್ರೆ. ಕೊತ್ತು ಗುರಿ ಇಲ್ದರೂ ಈ ಅನಾಥ ಮಾತನ್ನು ಇಟ್ಕೊಂಡು ಸಿಂಹದ ಮರಿ ಅನ್ಕೊಂಡ್ಬಿಟ್ಟಿದ್ದೀರಾ? ನನ್ನ ಬಾಳಿಗೆ ಕೊಳ್ಳಿ ಇಟ್ಟು ನ್ಯಾಯದ ದೀಪ ಹಚ್ಚುತ್ತೀನಿ ಅಂತ ಸಾರ್ತಾ ಇದ್ದೀರಾ? ಈ ಕೊಳ್ಳಿ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ, ನಿನ್ನ ಮರ್ಯಾದಿನ ಸುಡ್ತೀನಿ, ನಿನ್ನ ನೆಮ್ಮದಿನ ಸುಡ್ತೀನಿ. ಈ ಜನ ಎಲ್ಲ ನಿನ್ನ ದೇವರು ಅಂತ ತಿಳ್ಕೊಂಡು ನೀ ಹೇಳಿದಕ್ಕೆಲ್ಲ ತಲೆ ಆಡಿಸೋ ಇದೇ ಜನ ನಿನ್ನ ಎಕ್ಕಡ ತಗೊಂಡು ಹೊಡೆಯಾಗ ಮಾಡ್ಲಿಲ್ಲ. ನನ್ನ ಹೆಸರು ರಂಜೇಗೌಡನೆ ಅಲ್ಲ. ಗಿಲ್ಲಿ ಗಿಲ್ಲಿ ಗಿಲಕ್ಕು ಗಿಲ್ಲಿ ಹಾಡಿ ಕೂಡಿ ಬೆಳೆಯುತ್ತ ಗಲ್ಲಿ ಗಲ್ಲಿ ಅರಸಿ ಬಂದೆ ನಿಮ್ಮ ಪ್ರೀತಿ ಹುಡುಕುತ್ತ. ಹಾ, ಗಿಲ್ಲಿ ಗಿಲ್ಲಿ ಗಿಲಕ್ಕು ಗಿಲ್ಲಿ ಹಾಡಿ ಕೂಡಿ ಬೆಳೆಯುತ್ತ ಗಲ್ಲಿ ಗಲ್ಲಿ ಅರಸಿ ಬಂದೆ ನಿಮ್ಮ ಪ್ರೀತಿ ಹುಡುಕುತ್ತ. ರೈತನ ಹೊಟ್ಟೇನ ಕನ್ನಂಬಾಡಿ ಕಟ್ಟೇನ ಹೆಣ್ಣಿನ ಮಾನಾನ ನ್ಯಾಯ ನೀತಿ ಧರ್ಮಾನ ಕಾಯೋ ಕಾಯೋ ಹೈದ ನಾನೆ ಕಣ್ಣು. ಗಿಲ್ಲಿ ಗಿಲ್ಲಿ ಗಿಲಕ್ಕು ಗಿಲ್ಲಿ ಹಾಡಿ ಕೂಡಿ ಬೆಳೆಯುತ್ತ ಗಲ್ಲಿ ಗಲ್ಲಿ ಅರಸಿ ಬಂದೆ ನಿಮ್ಮ ಪ್ರೀತಿ ಹುಡುಕುತ್ತ. ನ್ಯಾಯವೇ ನನ್ನುಸಿರು, ನೀತಿಯೇ ನನ್ನ ಹೆಸರು, ಸತ್ಯದ ನೆರಳಲ್ಲಿ ಪ್ರೀತಿಯೇ ನನ್ನ ತವರು. ಹಂಚಿ ಬಾಳೋಣಪ್ಪ ನಮ್ಮ ದೇವರು, ನಾವು ಬೇರೆ ಅಲ್ಲ ಅಣ್ಣ ತಮ್ಮಂದಿರು. ಏನೇ ಬರಲಿ ಎಲ್ಲ ದೈವ ಬಲ ಗಿಲ್ಲಿ ಗಿಲ್ಲಿ ಗಿಲಕ್ಕು ಗಿಲ್ಲಿ ಹಾಡಿ ಕೂಡಿ ಬೆಳೆಯುತ್ತ ಗಲ್ಲಿ ಗಲ್ಲಿ ಅರಸಿ ಬಂದೆ ನಿಮ್ಮ ಪ್ರೀತಿ ಹುಡುಕುತ್ತ. ನೆನ್ನೆಯು ಬರಿ ಕನಸು, ನಾಳೆಯು ಬರಿ ಸುಳ್ಳು, ಇಂದು ನಡೆಯೋದೇ ಎಂದು ಉಳಿಯೋದು. ಬೆನ್ನು ಕಟ್ಟುವ ನಾಲ್ಕು ಜನರಿದ್ದಾರೆ, ಕೈ ತಟ್ಟೋಕೆ ಕೋಟಿ ಜನರಿದ್ದಾರೆ. ಹಾ, ಧೈರ್ಯ ಒಂದೇ ನಮಗೆ ದಾರಿ ಕಣ್ಣು. ಗಿಲ್ಲಿ ಗಿಲ್ಲಿ ಗಿಲಕ್ಕು ಗಿಲ್ಲಿ ಹಾಡಿ ಕೂಡಿ ಬೆಳೆಯುತ್ತಾ
ಅಯ್ಯೋ ಗಲ್ಲಿ ಗಲ್ಲಿ ಅರಸಿ ಬಂದೆ ನಿಮ್ಮ ಪ್ರೀತಿ ಹಿಡುಕುತ್ತಾ ಗಿಲ್ಲಿ ಗಿಲ್ಲಿ ಗಿಲಕು ಗಿಲ್ಲಿ ಹಾಡಿ ಕೂಡಿ ಬೆಳೆಯುತ್ತ ಗಲ್ಲಿ ಗಲ್ಲಿ ಅರಸಿ ಬಂದೆ ನಿಮ್ಮ ಪ್ರೀತಿ ಹುಡುಕುತ್ತ ರೈತನ ಹೊಟ್ಟೆನ ಕನ್ನಂಬಾಡಿ ಕಟ್ಟೇನ ಕಾಯೋ ಕಾಯೋ ಐದ ನಾನೇ ಕಣೋ ಗಿಲ್ಲಿ ಗಿಲ್ಲಿ ಗಿಲಕು ಗಿಲ್ಲಿ ಹಾಡಿ ಕೂಡಿ ಬೆಳೆಯುತ್ತ ಗಲ್ಲಿ ಗಲ್ಲಿ ಅರಸಿ ಬಂದೆ ನಿಮ್ಮ ಪ್ರೀತಿ ಹುಡುಕುತ್ತ ಅಪ್ಪ ಆಗಿದ್ದಾಯ್ತು ಊಟಕ್ಕೆ ಬಾರಪ್ಪ ಒಂದು ಉಸ್ತಾರಿ ಇವನ್ಗೆ ಆಗ್ಬೇಕು ಇವನ್ ದೊಡ್ಡ ಪಾಳೆಗಾರನ ಆ ದೊಡ್ಡ ಕೇಳಿ ರಂಗ ಅವನ ಹಿಗ್ಗ ಮುಗ್ಗ ಹೊಡೆದು ಹೇಳ್ಕೊಂಡ್ ಬಂದವನಲ್ಲ ನಾಳೆ ಅವನ್ ಇವನ್ಗೇನಾದ್ರೂ ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಹಾ ಮಾಡ್ಬಿಡ್ತಾನೆ ದೊಡ್ಡದಾಗಿ ನಾವನ್ ಕೈಗೆ ಬಳೆ ತೊಡ್ಕೊಂಡ್ ಕೂತಿದೀವ ಮಾತಾಡ್ಬೇಡ ನೀನು ನಂಗೆ ಬರ್ತಿರೋ ಕೋಪಕ್ಕೆ ಅಯ್ಯ ಅವನ್ ಏನ್ ಮಾಡ್ದಂತ ಹೀಗ್ ಬೈತಿದ್ಯಾ ನ್ಯಾಯ ಅನ್ನೋ ಪಾತಿ ಕಟ್ಟಿ ನೀತಿ ಅನ್ನೋ ನೀರೆರೆದು ನೀನೆ ಬೆಳೆಸಿದ ಶ್ರೀಗಂಧದ ಮರ ನನ್ ತಮ್ಮ ಹೌದಮ್ಮ ಆ ಮರನ ಯಾರು ಕಡಿಬಾರ್ದು ಅಂತ ನಾನು ಹೇಳ್ತಾ ಇರೋದು ಸುರಿತಾ ಇರೋ ಮಳೆ ಒಳಗೆ ಇವರಮ್ಮ ಇವನ್ ನನ್ ಕೈಗೆ ಒಪ್ಪಿಸಿದಾಗ ಆ ತಿಳು ಹಸುಗೂಸು ಇವನು ಅವತ್ತಿನಿಂದ ಈ 22 ವರ್ಷ ಮಮತೆ ಧಾರೆ ಎರೆದು ಬೆಳೆಸಿದ್ದೀನಿಮ್ಮ ಇವನ್ನ ನೀನು ಇವನಿಬ್ರು ನನ್ ಎರಡು ಕಣ್ಣುಗಳಿದ್ದ ಹಾಗೆ ಯಾವ ಕಣ್ ಚುಚ್ಚಿದ್ರು ಆಗೋ ನೋವು ನನ್ಗೆ ಅಲ್ವೇನೆ ಇಡೀ ಊರಿಗೆ ನೆರಳಾಗಿರೋ ನಮ್ ಗೌಡ್ರ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅವನು ಕೋಪ ಬಂತು ಅದಕ್ಕಾಗಿ ಮಾಡ್ದೆ ಇನ್ಮೇಲೆ ನಿಮ್ ಮನ್ಸಿಗೆ ನೋವಾಗೋ ಹಾಗೆ ನಾನ್ ಯಾವ್ದು ಆತರ ಕೆಲಸ ಮಾಡಲ್ಲ ಇಡೀ ಹಳ್ಳಿ ಜನಗಳ ಕೈ ತುಂದು ಬೆಳೆದ ಈ ಹಳ್ಳಿ ಮಗ ನೀನು ಅಲ್ಲ ಕಣ ಬೆಂಕಿ ಸುಡುತ್ತೆ ಅಂತ ತಿಳ್ಕೊಂಡಿದ್ರು ಅದು ಕೈ ಇಡೋ ತಪ್ಪಲ್ವೇನೋ ಬೆಂಕಿ ಸುಡುತ್ತೆ ಅಂತ ಸುಮ್ನೆ ಬಿಟ್ರೆ ಅದು ಊರನ್ನೇ ಸುಡುತ್ತಲ್ವಾ ಅದ್ ಸರಿನಾ ಸರಿನೋ ತಪ್ಪು ಅಂತ ವಾದ ಮಾಡೋಕ್ ನಾನು ಇಲ್ಲ ಇಲ್ಲಿ ಅನಾಹುತಕ್ಕೆ ನಾಂದಿ ಮಾಡೋ ಕೆಲಸ ನಮ್ದು ಅಲ್ಲ ಅಂತ ಹೇಳ್ತಿದ್ದೀನಿ ಅಷ್ಟೇ ಸರಿ ಸರಿ ನೀನೇನ್ ಕೋಪ ಮಾಡ್ಕೋಬೇಡ ಇನ್ಮೇಲೆ ಇವನು ಹೀಗೆಲ್ಲ ಮಾಡಲ್ಲ ಅಲ್ವೇ ಬಾಪ ಊಟ ಮಾಡು ಇನ್ಮೇಲೆ ಯಾವ್ದಾತ್ರ ತಂಟೆ ತಗರಾರ್ಗ್ ಹೋಗಲ್ಲ ಅಪ್ಪಾಜಿ ಬನ್ನಿ ಅಪ್ಪಾಜಿ ಊಟ ಮಾಡಿ ಬುದ್ಧಿ ಬುದ್ಧಿ ಏನೋದು ನಮ್ಮ ತಾತ ಮುತ್ತಾತನ ಕಾಲದಿಂದಾನು ನಿಮಗೆ ಕ್ಷೌರ ಮಾಡ್ತಾನೆ ಇದೀವಿ ಹೌದು ಏನೀಗ ಏನು ಇಲ್ಲ ಏನು ಇಲ್ಲ ಅಂದ್ರೆ ಮುಚ್ಕೊಡ್ತೀನಿ ಬುದ್ಧಿ ಆ ನಿಮ್ಮ ಹಾಳು ಮನೆ ಪಕ್ಕದಲ್ಲಿ ಇದೆಯಲ್ಲ ಜಾಗ ಅದನ್ನ ಕೊಟ್ರೆ ಒಂದು ಪುಟ್ಟದಾಗ ಗೂಡು ಕಟ್ಕೋತೀನಿ ಮುಚ್ಕೊಂಡು ಕೆರೆಯೋದಕ್ಕೆ ಏನ್ ತಗೋತೀಯ ಕೊಡ್ತಾ ಇದೀರಲ್ಲ 12 ಆಣಿನ 12 ಆಣಿಗೆ 12,000 ಜಾಗ ಕೇಳ್ತಾ ಇದೀಯಾ ಮೊದಲು ಸರಿಯಾಗಿ ಕೆರೆಯೋದನ್ನ ಕಲಿ ಬಡ್ಡತದೆ ವಾಸನೆ ಗಬ್ಬು ನನ್ನ ಮಗನೇ ತಗ ಆಹಾ ಏನ್ಲ ಶಿಷ್ಯ ಬೆಳಿಗ್ಗೆ ಬೆಳಿಗ್ಗೆನೆ ತಲೆಗುಳ ಬಿಡ್ತಾ ಇದೆಯಲ್ಲೋ ಗುರು ಮೊದಲು ನಮ್ಮ ಜಾತ್ರೆ ಒಂದು ಲಾಟರಿ ಟಿಕೆಟ್ ತಗೊಂಡಿರ್ಲಿಲ್ವಾ ಅದಕ್ಕೆ 10,00,000 ಹೊಡೆದು ಬಿಟ್ಟೈತೆ 10,00,000 ಅಯ್ಯೋ ಅಣ್ಣ ಹೋಗ್ಬಿಟ್ನೆ ಹೋಗ್ಬಿಟ್ನೆ ಗೌಡ್ರೆ ಹೋಗ್ಬಿಟ್ನೆ ಮುಂಡೆ ಮಗ ಲಾಟರಿ ಟಿಕೆಟ್ ಎಲ್ಲಿಕೋನ್ ಅಂತ ಹೇಳಕ್ಕಿಂತ ಮುಂಚೆನೇ ಹೊಗೆ ಹಾಕೊಂಡು ಹೋಗ್ಬಿಟ್ನೆ ಅಯ್ಯಯ್ಯೋ ಹೆಂಡತಿ ಜೊತೆ ನನ್ನ ಬಿಟ್ಬಿಟ್ಟು ಲಾಟರಿ ಟಿಕೆಟ್ ಎಲ್ಲಿ ಅಂತ ಹೇಳಿದೆ ಎದೆ ಮೇಲೆ ಮಣ್ಣು ಹಾಕೊಂಡು ಹೋಗ್ಬಿಟ್ನೆ ಲಾರ್ಡ್ ನಮಗ್ ಸ್ವಾಹ ದೇವಾಗಿ ಬಾಬುಟ್ನ ಲೋ ನನ್ನ ಮಗನೇ ನಿಮ್ಮ ಅಮ್ಮನಾಣಿಗೂ ನನಗ 10,00,000 ಲಾಟ್ರಿ ಹೊಡೆದೈತೆ ಅಲ್ಲ ನಿನ್ನ ಹೆಂಡ್ರಾಣೆಗೂ 10,00,000 ಬಂದೈತೆ ಅಣ್ಣ ಜಾತ್ರೆಲಿ ನಾವತ್ ನನಗೆ ಲಾಟ್ರಿ ನಂಬರ್ ಬರ್ಕೊಡ್ಲಿಲ್ವಾ ಅದಿಲ್ಲ ಐತೆ ಹ್ಞೂ ಅರ್ಧಂಬರ್ಧ ಬೋರ್ಡ್ಸ್ಬಿಟ್ಟು ಆಟ ಆಡ್ತಾ ಇದ್ರಿಂದ ಕರೀಲ ಪೂರ್ತಿ ಗೌಡ ನನ್ನ ಏನಂತ ತಿಳ್ಕೊಂಡಿದೀಯ ನೀನು ಹೊಲ ಗದ್ದೆ ದನ ಕರ ಎಲ್ಲ ಒಂದ್ ರೇಟ್ ಮಾಡಿ ಹೇಳ್ಬಿಡು ಚಿಟ್ಕಿ ಚಿಟ್ಕಿ ಹೊಡಿಯೋಷ್ಟೊಳಗೆ ತಗೊಂಡ್ಬಿಡಿ ಅಯ್ಯ ನಿನ್ನ ಶಿಷ್ಯ ಇದೇ ಊರಲ್ಲಿ ಒಂದು ಪ್ಯಾಟಿ ತರ ಸಲೂನ್ ಶಾಪ್ ನ ಓಪನ್ ಮಾಡಿ ಒಂದು 10 ಬಿಟ್ಬಿಟ್ಟು ನಾವಿಬ್ರು ಕಾರಲ್ಲಿ ಜಾಮ್ ಜಾಮ್ ಅಂತ ಓಡಾಡ್ತಾ ಇದ್ರೆ ಹೆಂಗಿರುತ್ತೆ ಗೊತ್ತಾ ಜಾಮ್ ಜಾಮ್ ಅಂತ ನಾವು ನಮ್ಮ ತಾಯಿ ಹಣೆಗೂ ಚೆನ್ನಾಗಿರಕ್ಕಿಲ್ಲ ನಿನ್ನ ಹೆಂಡ್ರು ಊರ್ ಬಸಿ ಹಣೆಗೂ ಚೆನ್ನಾಗಿರಕ್ಕಿಲ್ಲ ಏನ್ಲ ಚೆನ್ನಾಗಿರಕ್ಕಿಲ್ಲ ಈಗ ನೀನ್ ಯಾರು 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 ಅಂತೀನಿ ಯಾರು ಲಕ್ಷಾಧಿಪತಿ ಹೌದೌದು ನಾನು ಲಕ್ಷಾಧಿಪತಿ ಈಗ ಲಕ್ಷಾಧಿಪತಿ ಕೈಲಿ
ತುಕ್ಕಿಡ್ದು ಕಿತ್ತೋಗಿರೋ ಈ ಹಳೆ ಡಬ್ಬ ಬೇಕಾ? ಅಯ್ಯಯ್ಯೋ ಬಿಡ್ತು ಅನ್ನಲೋ ಲೇವ್ ಅಮಾಸೆ, ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಇದರಿಂದ ಕಣು ಅನ್ನ ತಿಂತ ಇರೋದು, ನಮ್ಮ ಕಸಬ್ನ ನಾವು ದೇವ್ರು ಅಂತ ತಿಳ್ಕೊಂಡಿದೀವಿ. ಆಳ ಸೆಂಟಿಮೆಂಟ್ ಬಿಡಾಕಿಲ್ಲ ನಮ್ ಜನ. ಸೂಟು ಬೂಟು ಹಾಕೊಂಡು ಕೈಗೊಬ್ಬ ಕಾಲ್ಗೊಬ್ಬ ಆಳ್ನ ಮಡಿಕೊಂಡು ಜೊತೆಗೆ ಬಿಯನ್ನ ಇಟ್ಕೊಂಡು ಅವನ್ ಯಾವ ಲಕ್ಕಿತ್ತು ನನ್ ಮಗ? ಅದು ನಾನೇ. ನೀನಾ ಇದ್ಮೇಲೆ ದೃಷ್ಟಿ ಬಡ್ತಾರ, ಕಿತ್ತೋಗಿರೋ ಡಬ್ಬ ಬೇಕಾ? ಲಾಟ್ರಿ ದುಡ್ಡು ಬಂದ್ಮೇಲೆ ಸಿಂಗಾಪುರ್ ಫೋನ್ ಮಾಡಿ ಮಾಡರ್ನ್ ಸೇವಿಂಗ್ ಡಬ್ಬನ ನಿನಗೆ ತರಿಸ್ಕೊಡ್ತೀನಿ. ಅಲ್ಲಿ ಗಂಟ ಇದು. ರಂಗಿ ರಂಗಿ ನನ್ನ ಹೆಂಡ್ರು, ನೀನೇನ ಕರಿಯೋದು? ಯಾಕ್ರಿ ಅಂಕೂಕೋತಾ ಇದ್ದೀರಾ? ಅದೇ ಕಣೆ, ಅವತ್ತು ಆ ಮದ್ದೂರಮ್ಮನ ಜಾತ್ರೆಯಲ್ಲಿ ಲಾಟ್ರಿ ಟಿಕೆಟ್ ತಂದು ನಿನ್ ಕೈ ಕೊಟ್ಟಿದ್ನಲ್ಲ, ಅದನ್ನ ತಗೊಂಬಾ ಹೋಗ್. ಲಾಟ್ರಿ ಟಿಕೆಟ್? ಯಾಕೆ ತಲೆ ಕೆರ್ಕೋತಿಯಾ? ತಲೆ ಕೆರ್ಕೊಂಡ್ರೆ ಟಿಕೆಟ್ ಸಿಕ್ತೈತೆ, ಏನ್ ಸಾಯ್ತವೆ ಅಷ್ಟೇ, ಹೋಗು. ಹತ್ತು ಲಕ್ಷ ಕಣೆ ಬೇಗ ತಗೊಂಬಾರೆ. ಸಿಕ್ತು ನಿಮ್ ಚೌರತ್ ಪೆಟ್ಟಿಗೆ ಇತ್ತ ಅದ್ರ ಕಿಕ್ಕಿದೀನಿ ಅದ್ರಲ್ಲಿ. ನನ್ನ ಮಗನೇ, ನನ್ನ ಮಗನೇ ಅಮಾವಾಸ್ಯೆ ಉಂಟು, ನನ್ನ ಮಗನೇ ಅಯ್ಯೋ ಅಯ್ಯೋ. ನಮಸ್ಕಾರದಲ್ಲಿ ಮುದ್ದೆ. ನಮಸ್ಕಾರ. ನಮಸ್ಕಾರ ಮುದ್ದೆ. ಮುದ್ದೆ ನಮಸ್ಕಾರ. ನಮಸ್ಕಾರ ಮುದ್ದೆ. ನಮಸ್ಕಾರ ಮುದ್ದೆ. ನಮಸ್ಕಾರ. ಶಾನೆ ಆಯ್ತು ನಿಂದು, ತಲೆಗೆಲೆ ಕಟ್ಟಿದ್ಯಾ? ಏನೋ ಇದು ಬುದೆ. ನೀವು ನಮ್ಮ ಊರಿಂದ ಯಾರು ಬುದೆ? ನಿಮ್ ಪಾದ ಕೆಸರಾಗೋದು ನನ್ ಮನ್ಸಿಗೆ ಒಪ್ಲಿಲ್ಲ ಬುದೆ, ಅದಕ್ಕೆ. ಯಾರಮ್ಮದು ಮಗಿನ ಬಿಸಿಲಲ್ಲಿ ಮನಸ್ಬಿಟ್ಟು ಕೆಲಸ ಮಾಡ್ತೀರಾ? ಮಾತಾಯಿ ಅಳ್ತಾರ ಕೇಳಿಸ್ತಲ್ವಾ? ಮಾವ್ ಮಾವ್. ಯಾರ್ದವ ಮಗು? ನಂದೇ ಬುದ್ಧಿ ಅಲ್ಲವ. ಮಗಿನ ಬಿಸಿಲಾಗಿ ಮಲಗಿಸಿ ಗೇಮೆ ಮಾಡುವಂತ ಯಾರಾದ್ರೂ ಕುತ್ತಿಗೆ ಮೇಲೆ ಕುಂತವ್ರ? ಮೊದಲು ಕೂಸು, ಆಮೇಲೆ ಗೇಮೆ. ತಿಳಿತಾ? ಮಗಿಗೆ ಏನ್ ಹೆಸರು ಇಟ್ಟಿದ್ದೀರವ? ನಾನು ಕೇಳ್ತಾನೆ ಇದ್ದೀನಿ, ಸುಮ್ಮನೆ ನಿಂತಿದೀಯಲ್ಲವ, ಏನ್ ಹೆಸರು ಇಟ್ಟಿದ್ಯಾ? ನಾಯಿ ನಿಮ್ ಬಾಯಿಗೆ ಬೆಲ್ಲ ಹಾಕ, ದಣಿಯವ್ರು ಕೇಳ್ತಾರೆ, ಉಸಿರು ಬಿಡ್ರಲ್ಲ. ಹೇಳವ, ಯಾಕೆಲ್ಲ ಸುಮ್ಕೆ ನಿಂತಿದ್ದೀರಾ? ಯಾವ ಬಾಯಲ್ಲಿ ಹೇಳಿ ಬುದ್ಧಿ. ತಾಳ್ಮೇಲೆ ಧರ್ಮರಾ ನಂಗೆ, ಕೊಡೋದ್ರಲ್ಲಿ ಕರುಣು ನಂಗೆ. ನುಡಿಯೋ ಅಮೃತವಾಣಿ ದ್ಯಾವ್ರು ನೀವು, ನಿಮ್ ನೆರಳಲ್ಲಿರ ನಾವು, ಮಗಿಗೆ ನಿಮ್ ಗುಣನೇ ಬರ್ಲಿ ಅಂತ ನಿಮ್ ಹೆಸರು ಇಟ್ಟಿದೀವಿ ಬುದ್ಧಿ. ಸರಿ ಸರಿ, ಹೊಗಳಿದ್ ಸಾಕು, ಸುಮ್ಕಿರು.
ಪ್ರಾಣವಲ್ಲಭೀ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹೀಂ ಚ ಪಾರ್ವತೀ ಮಾತಾ ಚ ಪಾರ್ವತೀ ದೇವೀ ಪಿತಾ ದೇವೋ ಮಹೇಶ್ವರಃ ಬಾಂಧವಾಃ ಶಿವ ಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ ಮುಗಿತೇನೋ ಮಾದ ಪೂಜೆ ಎಲ್ಲ ನೀವ್ಯಾಕ್ ಬರಕೋದ್ರಿ ನಾನೇ ಬರ್ತಾ ಇದ್ನಲ್ಲ ನಿಂಗೊಂದು ಸಂತೋಷದ ವಿಷಯ ಹೇಳ್ತೀನಿ ನನ್ನ ಮಗಳು ಓದೆಲ್ಲ ಮುಗಿಸಾದ್ಮೇಲೆ ಊರಿಗೆ ಬರ್ತಾವಳೆ ಹೌದಾ ನೀನೇ ರೈಲ್ವೆ ಸ್ಟೇಷನ್ ಹೋಗಿ ಕರ್ಕೊಂಬಾ ಹುಷಾರು ಕಣೋ ಪ್ಯಾಟೆಯಲ್ಲಿ ಇದ್ದು ಬರ್ತಾ ಇರೋ ಹುಡುಗಿ ನಯಾನಾಜಕ್ಕೂ ಜಾಸ್ತಿ ಆಮೇಲೆ ಎಡವಟ್ ಮಾಡ್ಕೊಂಡ್ಬಿಟ್ಟಿಯ ಬೆಣ್ಣೆಗೆ ಕೂದಲು ತೆಗೆದಂಗಿರ್ಬೇಕು ತಿಳಿತಾ ನೋಡ್ತಾ ಇರಿ ನೋಡ್ಕೊಳ್ಳೋ ವಿಷಯದಲ್ಲಿ ನಮ್ ಪ್ರಿಯ ಮಕ್ಕಳು ದಿಟ್ಟಾಡೋಗ್ಬಿಡ್ಬೇಕು ನೋಡು ನೋಡು ಇದೇ ಬೇಡ ಅನ್ನೋದು ಹೊರಟ ಶತವರಟ ನೈಸ್ ಆಗಿ ನಡ್ಕೊಂಬೇಕಣ ಹಂಗೆ ಹೋಗ್ತಾ ತೆಂಗಿನಕಾಯಿನ ಆ ಸಂತೆ ಶೆಟ್ಟರಂಗಡಿಗೆ ಹಾಕು ಆಮೇಲೆ ವೀರಭದ್ರಪ್ಪ ಅಡಿಕೆ ದುಡ್ಡು ಕೊಡ್ತಾನೆ ಇಸ್ಕೊಂಬಾ ಪ್ರಿಯಾನ ಹುಷಾರ ಕರ್ಕೊಂಬಾ ಆಯ್ತು ದಣೆ ಗೊತ್ತಾಯ್ತಾ ಜೋಪನ ಕಣ ಏನಾಗಿಲ್ಲ ಸುಮ್ಮನೀಗ ಬಂದಿದ್ದೀನಲ್ಲ ಏನಾಗಿಲ್ಲ ಹೆದರ್ಕಬೇಡ ವಿಶಾಲ ತೆಗ್ದಿದ್ದೀನಿ ಹಟ್ಟಿಗೆ ಹೋಗ್ಬಿಟ್ಟು ಆವನಾರಾಯಣಿ ಸೊಪ್ಪಿನ ರಸನ ಗಾಯದ ಮೇಲೆ ಇಂಟು ಮತ್ ಬಂದಂಗ ಆಯ್ತದೆ ಮನ್ಗಿನ್ಕೋಬಿಟ್ಯಾ ಇಲ್ಲ ಕಣ ಗೊತ್ತಾಯ್ತಾ ಹೋಗು ಅಯ್ಯಪ್ಪ ಏನ್ರಯ್ಯ ಹಾವು ಕಚ್ಚಿಸ್ಕೊಂಡು ಅವ್ನ ಕಣ್ಣು ಬಾಯಿ ಬಿಟ್ಕೊ ಒದ್ದಾಡ್ತಾವನೆ ನಾಡ್ಕ ನೋಡ್ಕೊಂಡು ನಿಂತಿದ್ರಲ್ಲ ಹಲೋ ಮಾದ ಅಯ್ಯೋ ಅಂದ್ರೆ ಆರ್ ತಿಂಗಳು ಪಾಪ ಅನ್ನೋ ಜನ ಇವರು ಅದಕ್ಕೆಲ್ಲ ಗುಂಡಿಗೆ ಬೇಕು ಕಣ ಇವ್ರ ಕೈನಲ್ಲಿ ಆಗ್ತದ ಅದು ಅಪ್ಪ ಅದು ಅಪ್ಪಜಿ ಕೌಡ್ರ ಮಗಳು ರೈಲು ಹಿಂಗೋಗಿ ಹಿಂಗ್ ಬರ್ತೀನಿ ಏನಾಯ್ತು ಹಿಂಗೆ ಅದು ಬಹಳ ವರ್ಷ ಆದ್ಮೇಲೆ ನೋಡ್ತಾ ಇದೀನಲ್ಲ ಅದಿರ್ಲಿ ದಣಿಯವ್ರು ಕಾಯ್ತಾರೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಓ ಇಡ ಬೇಗ ಕೂತ್ಕೊಳ್ಳಿ ನಿಮ್ಮನ್ನೊಂದು ಮಾತು ಕೇಳ ಬಂದ ನೂರ್ ಕೇಳು ನೀವ್ ಸಿಟಿಲ್ ಇದ್ದಾಗ ನಾನ್ ನೆನ್ಸ್ಕೊತಾ ಇದ್ರ ಏನು ನಿಮ್ಗೆ ತಮ್ಗೆ ಅಂತ ಮರ್ಯಾದೆ ಕೊಟ್ ಮಾತಾಡ್ತಿದ್ಯಾ ಪ್ರಿಯಾ ಅಂತ ಕರಿ ಸಾಕು ಚಿಕ್ಕ ವಯಸ್ಸಿನಲ್ಲಿ ನೀನ್ ಹೇಳ್ತಿದ್ಯಲ್ಲ ಶ್ಲೋಕ ಅದನ್ನ ಊಟ ಮಾಡುವಾಗ ಓದೋವಾಗ ಹೇಳ್ಕೊಂಡೆ ಕಾಲೇಜಿಗೆ ಹೋಗ್ತಾ ಇದ್ದಿದ್ದು ಎಷ್ಟು ಅರ್ಥಪೂರ್ಣವಾಗಿ ಹಾಡ್ತಿದ್ದೆ ನೋಡ್ ಹೇಳ್ತೀನಿ ಹೇಗಿದೆ ಅಂತ ಹೇಳು ಅನ್ನ ಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಯಾಕೆ ಜೀಪ್ ನಿಲ್ಸ್ಬಿಟ್ಟೆ ಇಲ್ಲ ನೀವು ಶ್ಲೋಕನ ತಪ್ಪಾಗಿ ಹೇಳ್ತಾ ಇದ್ದೀರಾ ಸಿದ್ಧಾರ್ಥಂ ಅಲ್ಲ ಸಿದ್ಧ್ಯರ್ಥಂ
ನಾನು ಹೇಳ್ತೀನಿ ನೋಡಿ. ಅನ್ನಪೂರ್ಣೆ ಸದಾಪೂರ್ಣೆ. ಇದೆಲ್ಲ ನೀಂಗ ಬುದ್ಧಿ ಭ್ರಮಣೆ ಆಗೈತಾ? ದೇವ್ರಿಗಾಕ ಊನ ನನ್ ತಲೆ ಮೇಲೆ ಆಗ್ತಾ ಇದೆಯಲ್ಲ. ಕಲ್ಲಾಗಿರೋ ದೇವ್ರು ಕಾಣಲ್ಲಪ್ಪ, ನನ್ ಭಾಗಕ್ಕೆ ನೀನೇ ಕಾಣೋ ದೇವ್ರಾಗ್ಬಿಟ್ಟೆ. ಅದಕ್ಕೆ ದೇವ್ರಿಗೆ ಹಾಕ್ಬೇಕಾಗಿದ್ದು ಹೂನ ನಿನ್ ಹಾಕ್ತಿದ್ದೀನಿ. ಏನ್ ಹೇಳ್ತಾ ಇದ್ಯಾವ ನೀನು? ನಾಗರಾವು ಕಚ್ಚಿ ಸಾಯ್ತಾ ಇದ್ದ ನನ್ನ ವಂಶದ ಕೊಡಿನ ನೀನು ಕಾಪಾಡ್ಬಿಟ್ಟಿಯಪ್ಪ. ಕೆಳಗೇರಿ ಜನ ನಾ ಮುಟ್ಟೋಕು ಹಿಂದೂ ಮುಂದೆ ನೋಡೋ ಜನ ಇರೋವಾಗ ಪಾಪ ನುಂಗೋ ತಾಯಿ ಕಾವೇರಿ ತರ ನೀನ್ ಕಾಪಾಡ್ಬಿಟ್ಟಿಯಪ್ಪ, ಕಾಪಾಡ್ಬಿಟ್ಟೆ. ಅಂಟನ್ನ ಆಚೆಗಿಟ್ಟು ಮುಟ್ಟನ್ನ ಮೂಲೆಗಿಟ್ಟು ಪಟ್ಟಂತ ಒಯ್ತಿದ್ದ ನನ್ನ ಮಗನ ಪ್ರಾಣನ ಚಟ್ಟಂತ ಉಳಿಸ್ಬಿಟ್ಟೆ ಮಗ. ಆ ಭಗವಂತ ನಿನ್ನ 100 ವರ್ಷ ಚೆನ್ನಾಗಿಟ್ಟಿರ್ಲಿ ಕದ್ದ, ಚೆನ್ನಾಗಿಟ್ಟಿರ್ಲಿ. ಇವೆಲ್ಲ ಅಥ್ಲೆಟಿಕ್ಸ್ ನಲ್ಲಿ ಫಸ್ಟ್ ಬಂದಿದ್ದು ಕೊಟ್ಟಿದ್ದು, ಅಂಡ್ ದಿಸ್ ಕಾಲೇಜ್ ಗೆ ಫಸ್ಟ್ ರ್ಯಾಂಕ್ ಬಂದಿರೋ ಸರ್ಟಿಫಿಕೇಟ್. ಚಿನ್ನ ಅವರೇ, ಇದನ್ನೆಲ್ಲ ತಗೊಳಕ್ಕೆ ಎಷ್ಟು ದುಡ್ಡು ಕೊಟ್ರಿ? ಅಯ್ಯೋ ಪೆದ್ದ, ನಿಂಗೇನೋ ಹೇಳಿ ಮಾದ, ಅದಂಗಲ್ವೋ. ನನ್ನ ಮಗಳು ಆಟದಾಗೆ ಓದೋದ್ರಾಗೆ ಎಲ್ಲ ಫಸ್ಟ್ ಬಂದವಳೆ, ಅದಕ್ಕೆ ಬಂದಿರೋ ಬಹುಮಾನಗಳು ಕಣೋ. ಮಾಧಾ, ಯು ಆರ್ ಸೋ ಇನ್ನೋಸೆಂಟ್. ನನಗ್ ಗೊತ್ತಾಗ್ಲಿಲ್ಲವ. ಅಯ್ಯೋ, ನೀನ್ ತುಂಬಾ ಮುಗ್ಧ ಅಂದೆ. ಅಯ್ಯೋ ಪ್ರಿಯಾ, ನಮ್ ಮಾಧಾ ನಮ್ಮೂರಿಗೆ ಒಂದು ಕನ್ನಡಿ ಇದ್ದಂಗೆ, ಅದನ್ನ ನೋಡಿ ನಕ್ರೆ ನಗ್ತೈತೆ, ಅತ್ರೆ ಅಳತೈತೆ. ಅಮ್ಮ ಇಲ್ಲ ಅನ್ನೋ ಹೊರಗೆ ನಿಂಗೆ ಬರೆದಿದ್ದಂಗೆ ನಿನ್ನ ಸಾಕಿ ಬೆಳೆಸಿದೀನಿ. ನಿಂಗೊಂದು ಮದುವೆ ಅಂತ ಮಾಡಿ ನನ್ನ ವಂಶದ ಕುಡಿ ನನ್ನ ಕೈಯಾರೆ ಎತ್ತಿ ಹೇಳ್ದಳವಾಯಿ ಅಂತ ಆಡಿಸ್ಬಿಟ್ರೆ ನನ್ನ ಜನ್ಮ ಸಾರ್ಥಕ ಆಗ್ಬಿಡ್ತದ ಕಣಮ್ಮ. ಇಲ್ಲಿ ಗಂಟ ನೀ ಹೇಳ್ದಂಗೆ ನಡೆದೈತೆ, ಇನ್ನು ಮ್ಯಾಗೆ ನಾ ಹೇಳ್ದಂಗೆ ನಡಿಬೇಕು, ಗೊತ್ತಾಯ್ತಾ? ನೀವ್ ಹೇಳ್ತಾ ಇರಿದಣೆ, ಊರ್ಗೆಲ್ಲ ಚಪ್ರ ಹಾಕ್ಸಿ ರಂಗೋಲೆ ಬೀಡ್ಸಿ ಸುತ್ತಮುತ್ತ ಏಳಳ್ಳಿಗೂ ಊಟ ಹಾಕ್ಸಿ ಜಾಮ್ ಜಾಮ್ ಅಂತ ಮದುವೆ ಮಾಡ್ಬಿಡೋಣ. ಹೆಣ್ಣನ್ನ ಕರ್ಕೊಂಡು ಗಂಡನ್ ಮನೆಗೆ ಹೋಗಿ ಬಿಟ್ಬಿಟ್ಟು ಬರತಂಕ ಎಲ್ಲ ಕೆಲ್ಸ ನಂದಯ್ಯ. ಹಲೋ, ನಿಲ್ಸಿ ನಿಲ್ಸಿ, ಬಿಟ್ರೆ ಬಾಣಂತ ನಾನು ಮಾಡಿ ಮುಗಿಸ್ಬಿಡಂಗಿದ್ದೀರಾ? ಅಡ್ವಾನ್ಸ್ ಟೆಕ್ನಾಲಜಿ ಅಗ್ರಿಕಲ್ಚರ್ ಬಗ್ಗೆ ಸ್ಟಡಿ ಮಾಡಿ ಬಂದಿದ್ದೀನಿ, ಅದನ್ನ ನಮ್ಮ ಹಳ್ಳಿ ಮೇಲೆ ಪ್ರಯೋಗ ಮಾಡಿ ರೈತರ ಕಷ್ಟದ ನೆರವಾಗಿ ಅಪ್ಪನಿಗೆ ತಕ್ಕ ಮಗಳು ಅನ್ನಿಸ್ಕೋಬೇಕು. ಡ್ಯಾಡಿ ಡ್ಯಾಡಿ, ನಂಗೆ ಈಗಲೇ ಮದುವೆ ಬೇಡ ಡ್ಯಾಡಿ. ಆಯ್ತು, ಕಂಕಣ ಬಲ ಕೂಡ ಬಂದ್ರೆ ಗಂಟ ಹಾಕಿರೋ ಬ್ರಹ್ಮನಿಗೂ ಗೊತ್ತಾಯ್ಕಲ್ಲ ಕಣಮ್ಮ, ಮದುವೆ ನಡೆದೋಯ್ತದೆ. ಆಯ್ತು, ನಿನ್ನ ಇಷ್ಟದಂಗೆ ಆಗ್ಲಿ. ಮಾದಾ ದಣಿ ಅವ್ವ ಅವನ ಕರ್ಕೊಂಡೋಗಿ ಕ್ವಾರಿ ನಮ್ಮ ಹೊಲ ಗದ್ದೆ ಎಲ್ಲ ತೋರಿಸ್ಕೊಂಡ್ಬಂದ್ಬಿಡು. ಆಯ್ತು ದಣಿ.
ಮಗಳು ಕೇಳಿದ್ದು ಇಲ್ಲ ಅಂತ ಸದ್ದು ಬರಬಾರದು, ಗೊತ್ತಾಯ್ತಾ? ಅಷ್ಟ ಹೇಳಿದ್ರಲ್ಲ ದಣೆ, ಈ ನೆಲ ಹಬ್ಬನೇ ಅದು. ನಮ್ಮೂರಲ್ಲಿ ನಾನೊಬ್ನೇ ಜಾಣ, ನನ್ನ ಹಾಡಂದ್ರೆ ಎಲ್ಲರಿಗೂ ಪ್ರಾಣ, ನಾನು ಹಾಡಕ್ಕಂತ ಬಾಯ್ ಬಿಟ್ರೆ ಹೋಯ್ತಾರೆ ಊರವರ ಪ್ರಾಣ. ಊರಲ್ಲಿ ಮಗನೇ ಎಲ್ಲೋ ಸತ್ತಿದ್ದೆ ಎಷ್ಟು ದಿನ ಶಿಷ್ಯ, ನಿನ್ನ ನೋಡದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ ಅಣ್ಣ. ಜೀವನ ಬೇವರ್ಸಿ ತರ ಬೇಜಾರಾಗ್ಬಿಟ್ಟು ತಪಸ್ವಿ ಆಗ್ಬಿಡೋಣ ಅಂತ ಹಿಮಾಲಯ ಪರ್ವತ ಚಳಿ ಜಾಸ್ತಿ ಆಗ್ಬಿಡ್ತು, ವಾಪಸ್ ಬಂದ್ಬಿಟ್ಟೆ. ಅಣ್ಣ ನಿಮ್ ಮಾತ್ರ ಯಾವಾಗ್ಲೂ ಹ್ಯಾಪಿಯಾಗಿ ಆಡ್ಕೊಂಡಿರ್ತೀಯಲ್ಲ, ಹೆಂಗಣ ಕೂತ್ಕೊಳ್ಳೋ ಬೇಡಣ್ಣ, ಕೂತ್ಕೊಳ್ಳೋ ನನ್ನ ಮಗಳೇ ಕೂತ್ಕೊಳ್ಳಲೆ. ಸಂತೋಷವಾಗಿರ್ಬೇಕಂದ್ರೆ ಏನು ಮಾಡ್ಬೇಕು ಅಂತ ಕೇಳ್ತಾ ಇದೀಯ ತಾನೆ? ಹೌದು ಹೇಳ್ತೀನಿ ಕೇಳು. ನಾಲ್ಕು ಮಳ ಮಲ್ಲಿಗೆ ಹೂವ ತಗೋತೀನ, 1 ಕೆಜಿ ಮೈಸೂರು ಪಾಕ್ ತಗೋತೀನ, ನನ್ನ ಹೆಂಡ್ರಿತಾವ ಹೋಗ್ತೀನ, ಅದನ್ನ ಅವಳು ಕೊಡ್ತೀನ, ಅವಳು ಬಂದು ತಪ್ಕೋತಾಳೆ, ರೂಮ್ ಒಳಕ್ ಹೋಗ್ತೀವ, ಲೈಟ್ ಆಫ್ ಮಾಡ್ತೀವ, ಶಿಷ್ಯ ಬೆಳಗಿನವರೆಗೂ ಸಂತೋಷನೇ ಸಂತೋಷ ಕಣ್ಣ. ಅಣ್ಣ ನಿಜನ ಅಣ್ಣ, ಹಿಂಗೆಲ್ಲ ಮಾಡಿದ್ರೆ ಬೇಜಾರು ಹೋಯ್ತದೆ ಅಂತೀಯ ಕಣ್ಣು? ಜೀವನ ಪರ್ಯಂತ ಬೇಜಾರು ಹೋಯ್ತದೆ. ನಾನು ಹೇಳಿದ ತಪ್ಪಾದ್ರೆ ಮಕ್ಕಿ ಅಂತ ಉಗಿದಾಕ್ಬಿಡು ಅಣ್ಣ. ಈಗ್ಲೇ ಹೋಯ್ತೀನಿ. ಆ ಕಡೆ ಯಾಕೋ ಹೋಯ್ತೀಯ ಸ್ಮಶಾನ ಕಣು, ಸಂತೋಷನ ಸಿಗ್ತೈತೆ. ನನ್ನ ಮಗನೇ ಬದ್ಲಾಯ್ತು, ಈ ಕಡೆ ಹೋಗು ಹೋಗು ಅಣ್ಣ. ಸಂತೋಷಕ್ಕೆ ದಾರಿ ತೋರಿಸಿದ್ಯಾ, ಚಂದಾಗಿಟ್ಟಿರ್ಲಿ ನಿನ್ನ ಹೋಗಲ್ಲ. ಏನು ಮಾಡ್ತಾ ಇದೀಯಾ, ಯಾಕೆ ಹೊಡಿತಾ ಇದೀಯಾ ಮಗುನ? ಇವನು ಮಗುನ ಯಾವ್ರೆ ಕೈಗೊಂಡು ಮಗು ಬೇವರ್ಸಿ ನನ್ ಮಗ. ಯಾಕೆ ಹಿಂಗ್ ಮಾತಾಡ್ತೀಯ, ಅದೇನ್ ಮಾಡ್ದ ಅಂತ ಹೇಳು. ಅನಿಷ್ಟ ನನ್ ಬಾಯಿನ್ ಬೇರೆ ಹೇಳ್ಬೇಕಾ? ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ, ಮಾಡದ್ನೆಲ್ಲ ಮಾಡ್ಬಿಟ್ಟು ಮಗಿನ್ ತರ ನಿಂತಾನೆ, ಅವನ್ನ ಕೇಳಿ. ನನ್ ಮಗ್ರೆ ಬಾರ ಈ ಕಡೆ. ಏ ಏನು ಮಾಡ್ದೆ ಅಣ್ಣ? ಮನ್ಸ ಸಂತೋಷವಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ದ? ನಾಲ್ಕು ಮಳ ಮಲ್ಲಿಗೆ ಹೂ 1 ಕೆಜಿ ಮೈಸೂರು ಪಾಕ್ ತಗೊಂಡೋಗಿ ಹೇಳ್ತಿ ಕೊಟ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅಂದೆ. ಅದನ್ನ ನಾನು ಮಾಡಿದ್ದು, ಅದಕ್ಕೆ ಪರ್ಕೆತ ಮಾಡಿ ಗಾಮುಗ ಇಕ್ತವ್ರೆ. ನಾನ್ ಮಾಡಿದ್ದು ತಪ್ಪ ಹೇಳೋಣ? ಖಂಡಿತ ತಪ್ಪಲ್ಲ ಕಣು. ನನ್ನ ಹೆಂಡ್ರು ನಿನ್ನ ಬರೀ ಪರಿಕೆ ತಗೊಂಡು ಹೊಡೆದ್ರಲ್ಲ, ಅದ ಅವಳು ಮಾಡಿದ ತಪ್ಪು. ನನ್ನ ಹೆಂಡ್ರಿಗೆ ಮೈಸೂರು ಪಾಕ್ ನನ್ನ ಮನೆಯ ಸಿಕ್ಕಿತ್ತ ನಿನಗೆ, ನನ್ನ ಹೆಂಡ್ರು ಸಿಕ್ಕಿದ್ರು ನಿನಗೆ ನನ್ನ ಮಗಳೇ. ಎಂತ ನತದೃಷ್ಟೇನೆ ನೀನು, ಈ ಇಳಿ ವಯಸ್ಸಿನಲ್ಲಿ ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡು ಹರ ಶಿವ ಅನ್ನೋ ಕಾಲದಲ್ಲಿ ಈ ಕುಷ್ಠರೋಗಿ ಗಂಡನ ಸೇವೆ ಮಾಡಂಗಾಯ್ತಲ್ಲೇ ನಿಂಗೆ. ಯಾಕಂಗ ಹೇಳ್ತೀರಾ ಬಿಚ್ಚೋ ಬಿದಿ? ನಮ್ಮಂಥವ್ರಿಗೆ ಕಷ್ಟಕ್ಕೆ ಗುರಿ ಮಾಡಿದ್ರು ಇನ್ನೊಂದ್ ಕಡೆ ಅನುಕಂಪದ ನೆಲೆ ಮಾಡೇ ಇರ್ತಾನೆ. ಮಕ್ಕಳಿಲ್ಲ ಅಂತ ಕೊರತಿದ್ದಾಗ ಭಗವಂತ ಮಕ್ಕಳನ್ನ ಕೊಟ್ಟ. ಮಕ್ಕಳ ಜೊತೆ ಆಟ ಆಡ್ಕೊಂಡಿರೋ ಕಾಲದಲ್ಲಿ ಈ ಕುಷ್ಠರೋಗನ್ನು ಕೊಟ್ಬಿಟ್ಟ, ಮಕ್ಕಳಿಂದ ದೂರ ಮಾಡ್ಬಿಟ್ಟ. ಇದಕ್ಕೆಲ್ಲ ಕೊನೆ ಯಾವಾಗ? ಮುಕ್ತಿ ಸಿಕ್ಕಿ ಮಣ್ಣಲ್ಲಿ ಮಣ್ಣಾಗೋದು ಯಾವಾಗ? ಮಣ್ಣಾಗೋದು ಯಾವಾಗ? ಮಗ ಮಗ ಬಾಳಿ ಬದುಕಬೇಕಾದವ್ ನೀನು, ನೀನಾಕಪ್ಪ ಈ ಪಾಪಿನ ಮುಟ್ಟಕ್ಕೋದೆ? ಬಾಳಿ ಬದುಕೋದಕ್ಕೆ ಹರಸೋ ತಂದೆ ತಾಯಿಗಳು ಬೇಕು. ನನಗ್ ಜನ್ಮ ಕೊಟ್ಟ ತಂದೆಗೆ ಈ ತರ ಆಗಿದ್ದಿದ್ರೆ ನಾನ್ ಸುಮ್ನೆ ಇರ್ತಾ ಇದ್ನ? ಹೆತ್ತವ್ರ ಕಡೆಗಣಿಸಿ ಕಟ್ಕೊಂಡಿರೋಳ್ ಜೊತೆ ಕಂಡು ಕಾಣ್ದ ಹಾಗೆ ಇದೇ ಊರಲ್ಲಿ ಬದುಕ್ತಾ ತಾನ್ ಹೆತ್ತು ಮಕ್ಕಳಿಗೆ ಈ ರೋಗ ತಗಲ್ಬಾರ್ದು ಅಂತ ದೂರ ಅವನೇ. ಯಾವ ಜನ್ಮದಲ್ಲಿ ನೀನ್ ನನ್ ತಂದೆ ಆಗಿದ್ಯೋ, ಈ ಜನ್ಮದಲ್ಲಂತೂ ನೀನ್ ನಮ್ ಮಗನ್ ತರ ಬಂದಿದ್ಯಪ್ಪ. ಅವ ಸೂರ್ಯ ಚಂದ್ರನ ಗುರುತಿಸೋ ಅಷ್ಟರಲ್ಲಿ ಹೆತ್ತು ತಾಯಿ ಮುಖಾನೇ ಮರ್ತೋಗಿತ್ತು. ನನಗ್ ಮಾದ ಅಂತ ಹೆಸರಿಟ್ರಿ, ಅಂಗಳದಲ್ಲಿ ಆಡಕ್ಕೂ ಬಿಟ್ರಿ, ನಾನು ಹಸಿವು ಅಂತ ಬಂದಾಗ ಕೈ ತುತ್ತು ಕೊಟ್ರಿ. ನಿಮ್ ಕಷ್ಟಕ್ಕೆ ರಕ್ತ ಹಂಚ್ಕೊಂಡ್ರೆ ಮಕ್ಕಳೇ ಬೇಕಾ? ಅನಾಥನ್ಗ ಭಾಗ್ಯ ಇಲ್ವೇನವ ಹೇಳವ? ನಾವು ಜೀವಂತವಾಗಿರೋವರೆಗೂ ನೀನಂಗೂ ಅನಾಥ ಆಯ್ತೀಯ. ಒಬ್ಬಿಡ್ತು ನೀನು ಈ ಹಳ್ಳಿಗೆ ಮಗ. ಈ ಜನ್ಮದಲ್ಲಿ ನಾನು ಹರಕೆ ಕಟ್ತೀನಿ ಕಣ, ಮುಂದಿನ ಜನ್ಮದಲ್ಲಿ ನೀನ್ ನನ್ನ ಹೊಟ್ಟೆಲಿ ಮಗ ಹುಟ್ಲಿ ಅಂತಪ್ಪ. ಹಂಗೆಲ್ಲ ಅಳ್ಬೇಡವ, ನಂಗೊಂಥರ ಆಯ್ತದೆ. ಮರ್ತಿದೆ ಇದು
ಪೇಟೆಯಿಂದ ಮೈತಿಕ ಎಣ್ಣೆ ತಂದಿದ್ದೆ, ಇದನ್ನ ಅಪ್ಪನ ಗಚ್ಚಿ ಬಿಸ್ ಬಿಸಿ ನೀರಾಕು, ನೋವು ನೋಟೈತದೆ ಶಕ್ತಿನೂ ಬರ್ತದೆ. ತಗ, ನಾ ಬರ್ತೀನಿ. ತಗೊಳ್ಳಿದ್ದಾನೆ ಗೌಡ್ರು ಗುರಿ ಇಡ್ತಾ ಇರೋದನ್ನ ನೋಡಿದ್ರೆ ಇವತ್ ರಾತ್ರಿಗೆ ಮಿಖ ಬೀಳೋದು ಖಂಡಿತ. ಹೌದೌದು, ಬನ್ನಿ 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 ಬನ್ನಿ. ಕೂತ್ಕೊಳ್ಳಿ. ಏನು ಒತ್ತಾರೆ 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 ಎಲ್ಲ ಬಂದ್ಬಿಟ್ರಿ, ಏನ್ ಸಮಾಚಾರ? ಊರಬ್ಬ ಹತ್ರ ಬಂತಲ್ಲ ಗೌಡ್ರೆ, ಕಂಬ ಹಾಕ್ಬೇಕಾಗಿತ್ತು. ಅದ ಅಮ್ಮ ಪ್ರಿಯಾ, ನಾಲ್ಕು ಲೋಟ ಮಜ್ಜಿಗೆ ತಗೊಂಬರವ. ಕಂಬ ಹಾಕಿದ ಒಂದು ವಾರದೊಳಗೆ ಜಾತ್ರೆ ಮುಗ್ದೋಗ್ಬೇಕು, ಅದಕ್ಕೆ ನಿಮಗೊಂದು ಮಾತು ಹೇಳಿ ಮುಂದಿನ ಕಾರ್ಯ ಶುರು ಮಾಡೋಣ ಅಂತ. ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಸುದ್ದಿ ಮುಟ್ಟಿಸ್ಬಿಡಿ, ವರ್ಷ ವರ್ಷ ಹೆಂಗ್ ಮಾಡ್ತೀವೋ ಹಂಗೆ ಜಮ್ ಅಂತ ಮುಗಿಸ್ಬಿಡವ. ಆಯ್ತು. ನಮ್ಮೂರಿನಲ್ಲಿ ಯಾರು ನಿರ್ಗತಿಕರೇ ಇರಬಾರ್ದು ಅಂತ ಜಾತ್ರೆಯಲ್ಲಿ ಕುಸ್ತಿ ಪಂದ್ಯ ಇಟ್ಟು ಗೆದ್ದ ನಮ್ಮ ಹಳ್ಳಿ ಐಕಳಿಗೆ 2 ಎಕರೆ ಜಮೀನು ದಾನವಾಗಿ ಕೊಡ್ತಿದ್ರಿ. ಈ ವಿಷಯ ನಿಮ್ ಕಿವಿಗೆ ಹಾಕಿ ಆಮೇಲೆ ಡಂಗೂರ ಸಾರ್ಸೋಣ ಅಂತಿದ್ವು. ನಮ್ಮ ಮೈಕಳ ಪೌರುಷದ ಜೊತೆಗೆ ನಿರ್ಗತಿಕರಿಗೆ ಆಸರೆ ಆಗಲಿ ಅಂತ ಇಲ್ಲಿ ಗಂಟ 2 ಎಕರೆ ಕೊಡ್ತಾ ಇದ್ದೆ. ಈ ವರ್ಷ ನನ್ನ ಮಗಳು ಬಂದಿರೋ ಸಂತೋಷದಾಗೆ 5 ಎಕರೆ ಕೊಡ್ತೀನಿ. ಅದು ಕಾಗೆ ಗೂಬೆಗಳ ಜೊತೆ ವಾಸ ಮಾಡ್ತಾ ಕೊಳ್ತು ನಾರ್ತಾರ ಹೆಣ್ಗಳನ್ನ ತಿನ್ಕೊಂಡು ಬದುಕೋಯ್ಯ ಹದ್ದು ದೇವರಂಗಿರ ನಿಮ್ ಮೇಲೆ ಇದ್ರ ನೆರಳು ಬೀಳ್ತಾ ಇತ್ತು. ಮಂಗಳಕಾರ್ಯ ಮಾತಾಡುವಾಗ ಅಮಂಗಳದ ನೆರಳು ಬೀಳ್ಬಾರ್ದು ಅಂತ ಸುಟ್ಟು ಬಿಟ್ಟೆ ದಣಿ. ಒಳ್ಳೆ ಮೂಡಾತ್ಮ ಕಣಯ್ಯ ನೀನು. ಅಲ್ಲ, ಅರಕೆ ಕಟ್ಟಿ ದೇವ್ರ ಹತ್ರ ವರ ಬೇಡೋ ಜನ ವರ ಕೊಡೋ ತಡ ಆದ್ರೆ ತಿರುಗಿಸ್ ದೇವ್ರನ್ನ ಬೈತಾರೆ, ಅಂತ ಜನಗಳ ನಡುವೆ ಬದುಕ್ತಾ ಇದ್ದೀವಿ. ನೋಡು, ನನ್ನ ಮೇಲೆ ನಿಷ್ಠೆ ಇರಬೇಕು, ಆದ್ರೆ ಇಷ್ಟೊಂದು ಭಕ್ತಿ ಇರಬಾರ್ದಪ್ಪ. ಮಾದ, ನಡೆಯೋ ದಾರಿಯಾಗೆ ಒಳ್ಳೆಯದು ಕೆಟ್ಟವ್ರದ್ದು ಇಬ್ಬರದು ನೆರಳು ಬೀಳ್ತದೆ, ಹಂಗಂತ ಕೆಟ್ಟವನು ಸಹಿಸಕಾಯ್ತದ? ಹುಡುಗ ಬುದ್ಧಿ ಹುಡುಗ ಬುದ್ಧಿ, ನಡ್ ನಡೀರಿ, ಕೆಲಸ ನೋಡೋಣ. Thank you.
ಪೌರುಷ ಇರೋ ಗಂಡಸು ಈ ನಿನ್ನೂರಲ್ಲಿ ಯಾರಾದ್ರೂ ಇದಾರೋ ಇಲ್ವೋ? ಬನ್ನೋ ಬನ್ನೋ, ಗಂಡಸ್ತನ ಇರೋ ಗಂಡಸನ ಒಂದ್ ಕೈ ನೋಡೇ ಬಿಡ್ತೀನಿ. ಮರವಾದೆ ಜೊತೆಗೆ ನನ್ನ ಗೌರವ ಘನತೆಯನ್ನು ಕಾಪಾಡ್ಬಿಟ್ಟೆ. ಭೇಷ್ ಮಾದ ಭೇಷ್, ನಾನು ಯಾವಾಗಲೂ ಹೇಳ್ತಾ ಇದ್ದೆ ನಾನೊಂದು ಸಿಂಹನ ಮರಿನ ಸಾಕಿದ್ದೀನಿ ಅಂತ, ಅದು ಇವತ್ತಿಗೆ ಸತ್ಯ ಆಗೋಯ್ತು, ಸತ್ಯ ಆಗೋಯ್ತು. ತಗೋ 5 ಎಕರೆ ಜಮೀನ್ ಪತ್ರ ನಿನಗೆ. ಮದನ ಮತ್ತೇರಿಸು ಮದನ ಮುಟ್ಟಿದ ಉಡ
ಮೊದಲ ಚುಂಬನ ಕಣ್ಣುಗಳಿಗೆ ನವಿಲ ನರ್ತನ ರತಿಯೇ ರತಿಯೇ ರಂಗೇರಿಸು ರತಿಯೇ ರಸಿಕನ ಮನದೇ ನೀರಂಜಿಸಿ ನಲಿದೆ ದಿನಕ್ಕೊಮ್ಮೆ ಹುಟ್ಟ ಯೌವನ ನನಗೂ ನಿನಗೂ ಊರಿ ಭೋಜನ ಅರ್ಜುನ ನನ್ನ ಎದೆಯ ಢಂಗುರಕ್ಕೆ ನಿನ್ನ ಅಪ್ಪುಗೆ ನೆರಕ್ಕೆ ನಿನಗಿಂತ ಯಾರು ಸ್ವಂತವಿಲ್ಲ ತಗೋ ನನ್ನ ವಚನ ರತಿಯೇ ರತಿಯೇ ರಂಗೇರಿಸು ರತಿಯೇ ರಸಿಕನ ಮನದೇ ನೀರಂಜಿಸಿ ನಲಿದೆ ಹೋಳಿಗೆ ಬಿಸಿ ಇರುವಾಗ್ಲೇ ತಿನ್ಬೇಕು ತಿನ್ನು ಹೂ ಕಣ ಬಿಸಿ ಬಿಸಿಯಾಗಿ ತಿನ್ಬೇಕು ಲೇ ಮಾದ ಇವತ್ ನಂಗಾಗಿರೋ ಸಂತೋಷದಾಗೆ ನೀ ಏನ್ ಕೇಳಿದ್ರು ಕೊಟ್ಬಿಡ್ತೀನಿ ಕಣ ತಿನ್ ತಿನ್ನು ನಿಮಗ್ ಸಂತೋಷ ಆಗೈತೆ ನನಗೇನಾಗಿಲ್ವಲ್ಲ ಏನಾಯ್ತು ಅಂತ ಹೇಳ್ಬಾರ್ದ ಮಾದ ಈ ಅನಾಥನ ಅನಾಥನಾಗೆ ಮಾಡ್ಬೇಕು ಅಂತ 5 ಎಕರೆ ಜಮೀನ್ ಕೊಟ್ಟು ದೂರ ಇಡ್ಬೇಕು ಅನ್ಕೊಂಡಿದಾರೆ ನನ್ ಜಮೀನು ಬೇಡ ಏನು ಬೇಡ ನಾ ಇಲ್ಲೇ ಇರ್ತೀನಿ ದಣಿ ಅಯ್ಯೋ ಹುಚ್ಚಪ್ಪ ಲೇ ಮಾದ ನೀ ಇರೋದು ಎಲ್ಲಿ ಗೊತ್ತೇನು ಇಲ್ಲಿ ಇಲ್ಲಿ ಭದ್ರವಾಗಿದ್ದೀಯ ಗೌಡ್ರೆ ಅವನು ಮಗುವಂತ ಮನಸ್ಸು ಹೌದು ಪೂಜಾರಪ್ಪ ಅದಕ್ಕೇನೆ ನಮ್ ಮಾದಂಗೆ ನಮ್ ಊರಾಗೆ ಒಂದ್ ನೆಲೆ ಆಗ್ಬೇಕು ಅದೇ ನನ್ ದೊಡ್ಡ ಆಸೆ ನನ್ನ ಆತ್ಮ ಪರಮಾತ್ಮನ್ ಪಾದ ಸೇರ ಗಂಟ ನನ್ ನೆಲೆ ನಿಮ್ ನೆರಳಲ್ಲೇ ಇರ್ಬೇಕು ದಣಿ ನೀವ್ ಯಾವಾಗ್ಲೂ ಮಾದ ನೀನ್ ಸಂತೆಗೆ ಹೋಗಿದ್ಯಾ ಮಾದ ನೀನ್ ದನ ಆಟ್ಕೊಂಡ್ ಬಂದ್ಯಾ ಮಾದ ನೀನ್ ಅನ್ನ ಉಂಡ್ಯಾ ಅಂತ ನೀವ್ ಯಾವಾಗ್ಲೂ ಕೇಳ್ತಾನೆ ಇರ್ಬೇಕು ಅದೇ ನನ್ನ ಆಸೆ ಈ ಮಾದನ್ನ ಅನಾಥನಾಗ್ ಮಾಡ್ಬೇಡಿ ದಣಿ ಮಾಡ್ಬೇಡಿ ಮೂಳೆಗಳನ್ನ ರೆಡಿ ಮಾಡ್ಬಿಟ್ಟಿದೀನಿ ಬೇಲಿ ಯಾರ್ಬೇಕಾರೆ ಹೆಂಗಿತ್ತು ಕೂತ್ಕೊಳ್ಳ ಸುಮ್ನೆ ಮಾದಣ್ಣ ಅಕ್ಕನ ತೋಪ ಕಲ್ಲ ತಗ ಸಾಯಿಸ್ಬಿಟ್ಟವ್ರಣ್ಣ ಮುಖೆಲ್ಲ ಜಜ್ ಹಾಕ್ಬಿಟ್ಟವ್ರಣ್ಣ ಅಯ್ಯೋ ಅನ್ನಿಸ್ತದೆ ಅಣ್ಣ ಹೋಗ್ಬಿಟ್ರಲ್ಲಪ್ಪ
ಕಲ್ಗುಂಡಿದ್ದಂಗಿದ್ದು. ಸಮಾಧಾನ ಮಾಡೋ ಶಕ್ತಿ ನನಗಿಲ್ಲ. ನೆನ್ನೆ ನೆನಪಲ್ಲಿ ಇವತ್ತಿನ ನೋವಲ್ಲಿ ನಾಳೆ ಹಾಳಾಗ್ಬಾರ್ದಲ್ಲ. ಋಣ ಇಷ್ಟೇ ಇದ್ದಿದ್ದು ಅಂತ ತಿಳ್ಕೊಂಡು ಮುಂದಿನ ಕೆಲಸ ನೋಡೋಣವ. ಋಣ ತೀರ್ಸೋಕ್ ಆಗದಿರಷ್ಟು ಭಾರ ನೋರ್ಸೋಗಿದ್ದಾಳೆ ನಮ್ಮಕ್ಕ. ಅವಳ ಸಾವು ನನ್ನ ರಕ್ತನ ಕೆರಳಿಸ್ತಾ ಇದೆ. ಅಷ್ಟೊತ್ತಿನಲ್ಲಿ ಯಾಕೆ ಅಲ್ಲಿಗೆ ಹೋದ್ಲು ಅವಳು? ಯಾರಿಗೆ ಕೊಲೆ ಮಾಡಿರ್ಬೋದು? ರಂಗ ಏನಾದ್ರು ಅನರ್ಥಕ್ಕೆ ಅರ್ಥ ಹುಡುಕ್ತಾ ಇನ್ನೊಂದು ಅನಾಹುತ ಆಗೋದು ಬೇಡ ಕಣು. ಇಷ್ಟಕ್ಕೂ ಆ ರಂಗ ಊರ್ನವ್ರು ಬಹಿಷ್ಕಾರ ಹಾಕಿದ್ಮೇಲೆ ಯಾರ ಕಣ್ಗೂ ಬಿದ್ದಿಲ್ಲಪ್ಪ. ಅದಂಗಲ್ಲ ಅಪ್ಪಯ್ಯ. ಇಲ್ಲಿ ನೋಡೋ ಮಗ, ಮರನ್ ಕೆತ್ ಕೆತ್ತ ಹಸಿಬಿರಾಯ್ತದೆ ವಿನ ಸಮ ಆಗಕ್ಕಿಲ್ಲಪ್ಪ. ಹೀಗಾಗಿರೋ ಅನಾಹುತ ನನ್ ಕೈ ತಡ್ಕೊಳಕ್ ಆಗ್ತಿಲ್ಲಪ್ಪ. ನಾಳೆ ನಿನ್ಗೆ ಇನ್ನೇನಾದ್ರೂ ಆಗ್ಬಿಟ್ರೆ ನನ್ ಬದುಕಿರಕ್ಕಿಲ್ಲ ಕಣು. ಎಂತ ಮಾತು ಅಂತ ಆಡ್ತಿದ್ರ ಅಪ್ಪಯ್ಯ? ಬಿಡ್ತು ಅನ್ನೆ. ಮಾಧ, ಮನೇಲಿದ್ರೆ ಇಲ್ದೇ ಇರೋದೆಲ್ಲ ತಲೆಗೆ ಬರುತ್ತೆ. ಕೆಲ್ಸದ ಮೇಲಿದ್ರೆ ಅಟ್ಲೀಸ್ಟ್ ಚಿಂತೆ ಎಲ್ಲ ದೂರ ಆಗತ್ತೆ. ನನ್ ಮಾತ್ ಕೇಳು, ಬಾ ಬಾ ಹೇಳ್ತೀನಿ. ನನ್ನ ಮಗನೇ, ನನ್ನ ಮಂತ್ರ ನನಗೆ ತಿರ್ಸಿಟ್ಬಿಟ್ಟಿದೆಯಲ್ಲೋ ನನ್ನ ಮಗನೇ. ಎಲ್ಲೋ ಬಸ್. ಅಯ್ಯೋ ಅಣ್ಣ, ಅಯ್ಯೋ ಮಗನೇ, ಯಾಕೋ ಅಂಕೂಗ್ತೀಯಾ? ಏನು ಇಲ್ಲ ಅಣ್ಣ, ಯಾವ್ದೋ ಹೆಣ್ಕೂಸ ಅಳ್ತಾ ಕುಂತದೆ, ಕಷ್ಟ ಸುಖ ವಿಚಾರಿಸುವಂತ ಅಣ್ಣ ಅನ್ನಪ್ಪ. ನಿನ್ನ ಯೋಗ್ಯತೆಗೆ ಆ ಕೂಸಿನ ಕಷ್ಟ ವಿಚಾರಿಸ್ಕೊಳ್ಳಿಲ್ಲ ಅಂದ್ರೆ ನಿನ್ನ ಮರ್ಯಾದೆ ಇರ್ತದ? ಹಂಗಂತೀಯ ಶಿಷ್ಯ ಬಾರ್ಲ. ಯಾರಮ್ಮ ನೀನು? ಯಾಕೆ ಹೀಗ ಐಕಳ ತರ ಅಳ್ತಾ ಇದೀಯಾ? ಏನಾಗಿದೆ? ಏನು ಅಂತ ಹೇಳಿ ಅಣ್ಣ, ನಾನು ನಮ್ಮ ಯಜಮಾನ್ರು ಈ ಊರ್ ಸಂತೆ ನೋಡಕ್ಕೆ ಅಂತ ಬಂದಿದ್ವಿ, ಆದ್ರೆ ಈಗ ಅವರು ತಪ್ಪ. ಅವರು ಹೆಂಡತಿನೇ ಮರ್ತು ಬಿಟ್ಟು ಹೋಗುವಂತ ಮುಟ್ಟಾಳ. ಶಿಷ್ಯ ವಾಸೆ, ಇದು ತಪ್ಪಿಸ್ಕೊಂಡಿರುವಂತ ಕೇಸಲ್ಲ, ಯಾವಳಿಗೂ ಸರಿಗಿಡ್ಕೊಂಡು ಹೊಂಟು ಹೋಗಿರ್ತಾನೆ. ಗಂಡ ಶ್ರೀರಾಮಚಂದ್ರನಂತವ್ರು ಗೊತ್ತಾ? ನಿಮ್ ಊರ್ ಯಾವ್ದಮ್ಮ? ನಮ್ಮೂರು ಚಂದ್ರಪುರ. ಆದ್ರೆ ಅಲ್ಲಿಗೆ ಹೋಗಕ್ಕೆ ನಂಗ್ ತಾರಿನೆ ಗೊತ್ತಿಲ್ಲ. ಅಳ್ಬೇಡ ಅಳ್ಬೇಡ ಅಳ್ಬೇಡ, ಚಂದ್ರಾಪುರ ಮೂರಳ್ಳಿ ದಾಟಿ ಆಚೆ. ಸರಿ, ನಾನೇ ಬಿಟ್ಟು ಬರ್ತೀನಮ್ಮ, ನಡೆಯಮ್ಮ. ಇದೇನಾ ಮನೆ? ಯೋ ನರಸಿಂಹಯ್ಯ, ಬಾರೇ ಆಚೆ. ಹೆಂಡ್ರನ ಸಂತೆಯಲ್ಲಿ ಬಿಟ್ಬಿಟ್ಟು ದನ ಬಂದು ದೊಡ್ಡಿಗೆ ಸೇರ್ಕೊಂಡಿಗೆ ಬಂದು ಸೇರ್ಕೊಂಡಿದ್ಯಾಲ, ಬಾರೇ ಆಚೆ. ಗಜಲಕ್ಷ್ಮಿ, ನನ್ನ ಅರ್ಧಾಂಗಿ ಗಜಲಕ್ಷ್ಮಿ ಎಲ್ಲಿ ಹೊಂಟೋಗಿದ್ದವ? ನಿನ್ನ ಸಂತೆ ಹುಡುಕಿ ಸಾಕಾಗೋಗಿತ್ತು. ನನ್ನನ್ನ ಇವರಿಬ್ರೆ ಕರ್ಕೊಂಡ್ ಬಂದು ವಾಪಸ್ ನಿಮ್ ಹತ್ರ ಸೇರಿಸಿದ್ದು. ಇಂತ ಪುಣ್ಯಾತ್ಮರಿಗೆ ಏನ್ ಕೊಟ್ರು ಸಾಲದು. ನಿನ್ನಂತವ ಸೇರ್ಸವ್ರೆ, ಇವ್ರನ್ನ ಹಂಗೆ ಕಳ್ಸಕ್ ಆಯ್ತದ? ಯಾರು ಭಾರಿ ಕುಳರಂಗವನಿ, ನೋಡಿ ಸರಿಯಾಗಿ ಹಾಕಬೇಕು. ಹಂಗಂತೀಯ? ನೋಡಪ್ಪ, ನೀನ್ ನಮ್ಗೆ ಏನೇ ಕೊಡದಿದ್ರು ನಮ್ಮಿಬ್ಬರಿಗೂ ಬೇರೆ ಬೇರೆ ಆಗಿ ಕೊಡ್ಬೇಕು, ಗೊತ್ತಾಯ್ತಾ? ಆಯ್ತು, ಅದಕ್ಕೇನಂತೆ ಬನ್ನಿ ಒಳಗೆ ಕೊಡೋಣ. ಕೊಡ್ತೀರಾ? ನನ್ನ ಮಗನೇ ಕೊಡ್ತಾರೆ ಅಂದ ತಕ್ಷಣ ಹೊಂಟು ಬಿಟ್ಟ. ನೋಡಪ್ಪ, ಈ ನನ್ನ ಮಗ ನನ್ನ ಶಿಷ್ಯ, ಸ್ವಲ್ಪ ನೋಡ್ಕೊಂಡು ಕೊಡು, ಆಮೇಲೆ ನನ್ ಕೊಡು ಅಂತೆ. ಲೈ ಅಮಾವಾಸ್ಯೆ ಹೋಗಲ್ಲ, ನಿನ್ನ ಅದೃಷ್ಟ ಚೆನ್ನಾಗೈತೆ. ಪಾಪ ನೋಡಿ ನೋಡಿ ನೋಡಿ.
ಬೇಗ ಬೇಗ ಕೊಟ್ಬಿಡಿ, ಎಣಿಸ್ಕೊಳಕ್ಕೆ ಟೈಮ್ ಇರಲ್ಲ. ಯಾಕಷ್ಟು ಅವಸರ ಪಡ್ತೀಯಾ? ಇರು ಕಂತ್ರಿ, ನನ್ ಮಗನ ಕಟ್ಕೊಂಡು 22 ವರ್ಷದಿಂದ ಅವಳು ಕಾಟ ತಡಿಯಕ್ಕಾಗದೆ ನಾನೇ ಬೇಕು ಅಂತ ತಪ್ಪಿಸ್ಬಿಟ್ಟು ಬಂದ್ರೆ ಅವನ ಮತ್ತೆ ಕರ್ಕೊಂಡ್ ಬಂದು ನಂತವನೇ ಬಿಟ್ಟಿದ್ರಲ್ಲ. ಒಂದ್ ದಿವಸ ಅವಳ ಜೊತೆ ಇದ್ ನೋಡ್ರ, ನನ್ ಕಷ್ಟ ಏನು ಅಂತ ಗೊತ್ತಾಯ್ತ ನಿಮ್ಗೆ? ನಾನ್ರಿ ಮಗುಲ ಮಗನೇ ಕರ್ಕೊಂಡ್ ಬಿಟ್ಟಿದ್ರ ಪರವಾಗಿಲ್ಲ ಬಿಡ್ಲ, ಇದೇ ಬೇಡ ಅನ್ನೋದು ನನ್ನ ಮಗನೇ. ಕೈ ತುಂಬಾ ಕೊಟ್ಟ ತಕ್ಷಣ ಬಾಯಿಗೆ ಮಾತೇ ಬರ್ತಾ ಇಲ್ವಲ್ಲ. ನೀನ್ ಇಲ್ಲಿ ಕೂತ್ಕೋ, ನಾನು ಹೋಗಿ ಇಸ್ಕೊಂಬರ್ತೀನಿ, ಇಬ್ರು ಜೊತೆಗೆ ಊರಿಗೆ ಹೋಗೋಣ. ನನ್ನ ಮಗನೇ ಏನಾದ್ರೂ ಕೈ ಕೊಟ್ಟೆ ಅಂತಂದ್ರೆ ಸಾಯ್ಸಾಕ್ ಬಿಡ್ತೀನಿ. ನಿನ್ನ ನರಸಿಂಹ ನರಸಿಂಹಣ್ಣ ಬಂದೇ ಇರಲ್ಲ. ನೋಡಪ್ಪ, ಆ ನನ್ನ ಮಗ ನನ್ನ ಶಿಷ್ಯ, ನಾನು ಗುರು. ಅವನಿಗೆ ಏನು ಕೊಟ್ಟಿದೆಯೋ ಅದಕ್ಕಿಂತ ಜಾಸ್ತಿ ನೀ ನನಗೆ ಕೊಡಬೇಕು. ಇದು ನನ್ನ ಮರ್ಯಾದೆ ಪ್ರಶ್ನೆ. ಚೆಕ್ಕು ಗಿಕ್ಕು ಕೊಡಕ್ ಹೋಗ್ಬೇಡ, ಗೊತ್ತಾಗಕ್ಕಿಲ್ಲ. ಕ್ಯಾಸೆ ಕೊಟ್ಬಿಡು, ಕೊಡ್ಕೊಡು ಮಗನೇ. ಅಮಾವಾಸ್ಯೆ ನನ್ನ ಮಗ ಒಳಗಡೆ ಹಾಕೊಂಡು ಕೊಡ್ತವನೆ ಅಂತ ಒಂದು ಮಾತು ಕೂಡ ಹೇಳಿಲ್ವಲ್ಲ. ಮಾಧ, ಏನ್ ಸುಮ್ನೆ ಹೋಗ್ತಿದ್ಯಲ್ಲ, ಏನಾದ್ರೂ ಮಾತಾಡು ಮಾಧ. ಮಾಧ, ಅಯ್ಯೋ ನಿನ್ನೆ ಅಟ್ಲೀಸ್ಟ್ ನಗು ಮಾಧ. ಏಯ್ ಏ ಮಾಧ, ಮಾಧ ನಾನ್ ಮಾತಾಡ್ತಿದ್ರು ಸುಮ್ನೆ ಹೋಗ್ತಿದ್ಯಲ್ಲ. ಏನ್ ಹೇಳಿ? ಮೌನ ನಿನ್ ಮುಖಕ್ಕೆ ಶೋಭೆ ಅಲ್ಲ, ನಗ್ ನಗ್ತ ಎರಡು ಮಾತಾಡು. ಅಲ್ನೋಡಿ, ಅಲ್ಲಿ ಕಾಣಿಸ್ತಾ ಇದೆಲ್ಲ ನೇಳೆ ಗುಡ್ಡ, ಅಲ್ಲಿಂದ ಹಾಗೆ ಬಂದು ಆ ತೆಂಗಿನ ತೋಪು ಅಡಿಕೆ ತೋಪು ಹಾಗೇ ಇಲ್ಲಿ ಬಂದು ನೋಡಿ, ಅಲ್ಲಿ ಕಾಣಿಸ್ತಾ ಇದೆಲ್ಲ ಮಾವಿನ ತೋಪು, ಅದೆಲ್ಲ ನಮ್ ದಣಿಯವ್ರದಯ. ನಾನ್ ಕೇಳಿದ್ದು ನಮ್ ಜಮೀನಲ್ಲ, ನಗ್ ನಗ್ತ ಎರಡು ಮಾತು. ನಗ್ ನಗ್ತ ಹೇಳೋದಕ್ಕೆ ಏನಿದೆ ಹೇಳಿ? ನಾನ್ ಹೇಳ? ಹೇಳಿ. ಐ ಲವ್ ಯು. ಐ ಲವ್ ಯು. ಅಯ್ಯೋ ಮಾಧ, ಐ ಲವ್ ಯು. ಅದೇ ಯಾಕಂಗ್ ಗಟ್ಟಿ ಕಿರ್ಚ್ಕೊತಾ ಇದೀರಾ? ತಿಳಿತು ಬಿಡಿ. ಅಯ್ಯೋ ಏನ್ ತಿಳಿತು ನಿನ್ ತಲೆ? ಅಯ್ಯೋ ನನ್ ತಲೆ ಅಲ್ಲ, ನೀವ್ ಹೇಳಿದ್ದು ಐ ಲವ್ ಯು ಅದು. ಯಾಕೆ ಹಿಂಗ್ ನಗ್ತಾ ಇದೀರಾ? ನಾನೇನ ತಪ್ಪಾಗಿ ಹೇಳದ್ನ? ಹೋಗ್ಲಿ, ಐ ಲವ್ ಯು ಅರ್ಥ ಗೊತ್ತಾ? ಅದು ಐ ಲವ್ ಯು ಅಂದ್ರೆ ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತ. ನಾನ್ ನಿಜ ಹೇಳ್ತಾ ಇದ್ದೀನಿ ಮಾಧ, ನಾನು ನಿನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ. ನೀನಿಲ್ದೆ ಒಂದು ಕ್ಷಣನೂ ಇರೋಕ್ಕಾಗಲ್ಲ. ನಿನ್ ಮಾತು, ನಿನ್ ನಡೆ, ನಿನ್ ನುಡಿ ನಂಗ್ ತುಂಬಾ ಇಷ್ಟ ಆಗಿದೆ ಮಾಧ. ಐ ಲವ್ ಯು ಮಾಧ, ಐ ಲವ್ ಯು. ಯಾಕೆ ಆಕಾಶದಲ್ಲಿ ಮಿನ್ಗೋ ನಕ್ಷತ್ರ ನೀವು, ಮೆಟ್ಟೋ ಭೂಮಿಲಿ ಮಣ್ಣು ನಾನು. ಎಲ್ಲಿ ಆ ನಕ್ಷತ್ರ, ಎಲ್ಲಿ ಮಣ್ಣು? ತಪ್ಪು ಮಾಡ್ತಾ ಇದ್ದೀರಾ. ಪ್ರೀತಿ ಹೃದಯಕ್ಕೆ ಅಂತರ ಮುಖ್ಯ ಅಲ್ಲ, ಮನಸ್ಸು ಮುಖ್ಯ. ಆ ಮನಸ್ಸು ಅದು ನಿನ್ ಹತ್ರ ಇದೆ. ಐ ಲವ್ ಯು, ಐ ಲವ್ ಯು ಮಾಧ, ಐ ಲವ್ ಯು. ಕಣ್ಣಿನಲ್ಲಿ ಪ್ರೀತಿ ಇದೆ, ಪ್ರೀತಿಯಲ್ಲಿ ಮಾಯೆ ಇದೆ ಮೇಘವೇ ಮೇಘವೇ. ಹುಣ್ಣಿಮೆಯ ಹಾಡು ಇದೆ, ಹಾಡಿನಲ್ಲಿ ಭಾವವಿದೆ ಮೇಘವೇ ಮೇಘವೇ. ಮೌನ ಮರೆಯುತ್ತಿದೆ ಈ
ಮನವು ಅರಳುತ್ತಿದೆ ಗಮ ಮಪನಿಸ ಪಾಮ ಪಮ ಗಮ ಮೇಘವೇ ಮೇಘವೇ ಕಣ್ಣಿನಲ್ಲಿ ಪ್ರೀತಿ ಇದೆ ಪ್ರೀತಿಯಲ್ಲಿ ಮಾಯ ಇದೆ ಕಣ್ಣಿನಲ್ಲಿ ಪ್ರೀತಿ ಇದೆ ಪ್ರೀತಿಯಲ್ಲಿ ಮಾಯ ಇದೆ ಜನ್ಮ ತಳೆದು ನಾನು ನೀನು ಸೇರಿ ಹೋದೆವು ನನ್ನ ಮನಸ್ಸು ಕಾಣೋ ಕನಸು ನಿನ್ನ ಸೇರಿ ನನಸು ಆಯಿತು ಬಳಗಿದು ತಿನ್ನುವ ಕಾಲ ಆ ಕಾಲದಿ ಪ್ರೀತಿಯ ಮೇಳ ತಿರುಗುವ ಭೂಮಿಯಲ್ಲಿ ಕೊರೆಯುವ ಚಳಿಯಲ್ಲಿ ಗಮ ಮಪ್ಪ ನಿನ್ನಿಸ ಪಾಮ ಪಮ ಗಮ ಪ್ರೇಮವೇ ಪ್ರೇಮವೇ ಕಣ್ಣಿನಲ್ಲಿ ಪ್ರೀತಿ ಇದೆ ಪ್ರೀತಿಯಲ್ಲಿ ಮಾಯೆ ಇದೆ ಮೇಘವೇ ಮೇಘವೇ ಹುಣ್ಣಿಮೆಯ ಹಾಡು ಇದೆ ಹಾಡಿನಲ್ಲಿ ಭಾವವಿದೆ ಮೇಘವೇ ಹಾರುವ ಗೂಡನು ಸೇರುವ ಗಮ ಮಪ ನಿನಿಸ ಪಾಮ ಪಮ ಗಮ ಹಂಸವೇ ಹಂಸವೇ ಕಣ್ಣಿನಲ್ಲಿ ಪ್ರೀತಿ ಇದೆ ಪ್ರೀತಿಯಲ್ಲಿ ಮಾಯ ಇದೆ ಮೇಘವೇ ಮೇಘವೇ ಹುಣ್ಣಿಮೆಯ ಹಾಡು ಇದೆ ಹಾಡಿನಲ್ಲಿ ಭಾವವಿದೆ ಮೇಘವೇ ಮೇಘವೇ ಮೌನ ಮುರಿಯುತ್ತಿದೆ ಈ ಮನವು ಮರಳುತ್ತಿದೆ ಗಮ ಮಪ ನಿನಿಸ ಪಾಮ ಪಮ ಗಮ ಮೇಘವೇ ಮೇಘವೇ ಬಟ್ಟಿ ಮಗನೇ ತಂಗಳು ಕೂಳು ತಿಂದ ಮದ ನನ್ನ ಮಗಳು ಕೇಳ್ತಾಯ್ತಾ ಅಪ್ಪ ಅಮ್ಮ ಗೊತ್ತಿಲ್ದರು ಬೇಕಾರಿ ನೀನು ನಿಂಗೆ ನನ್ನ ಮಗಳೇ ಬೇಕಾಗಿತ್ತೇನೋ ನೋಡಿದ್ರ ಡ್ಯಾಡಿ ನೋಡಿದ್ರ
ನೀವ್ ಹಾಕಿದ ತಂಗಳನ್ನಕ್ಕೆ ಮಾದ ಇಟ್ಟಿರೋ ನೀಯತ್ತು ತಂದೆ ಅನ್ನೋದನ್ನೇ ಮರೆತು ಆವೇಶದಲ್ಲಿ ನಾನು ನಿಮ್ಮನ್ನ ಹೊಡೆದೆ. ರಕ್ತ ಬರೋ ಹಾಗೆ ಅಷ್ಟು ನಿಮ್ ಕೈಲಿ ಹೊಡೆಸ್ಕೊಂಡ್ರು. ನನ್ ದೇವ್ರ ಮೇಲೆ ಯಾಕೆ ಕೈ ಮಾಡಿದೆ ಅಂತ ನನಗೆ ಹೊಡೆದ. ಈ ನಿಷ್ಠೆ ಈ ಭಕ್ತಿ ಇಂಥ ಮನಸ್ಸಿನ ಮುಂದೆ ನಿನ್ ಕೋಟಿ ಮಾದನ ಕಾಲಿನ ಧೂಳಿನ ಸಮ. ನಾನು ಇವನ್ನೇ ಲವ್ ಮಾಡುದು, ಇವನ್ನೇ ಮದುವೆ ಆಗೋದು, ನಿನಗೂ ನಿನ್ನ ಅಂತಸ್ಕೋ ಗುಡ್ ಬಾಯ್. ಬಾ ಮಾದ. ಮೆಚ್ಚಿದೆ ಮಗಳೇ, ಮೆಚ್ಚಿದೆ ನಿನ್ನ ಧೈರ್ಯಕ್ಕೆ, ಮೆಚ್ಚಿದೆ ನಿನ್ನ ನಿಜವಾದ ಪ್ರೀತಿಗೆ. ಬಾ ಬಾ ಮಗಳೇ. ಡ್ಯಾಡಿ. ಬಾ ಕಂದ. ಡ್ಯಾಡಿ, ನನಗೆ ನಂಬಕ್ ಆಗ್ತಾ ಇಲ್ಲ. ನೀನ್ ನಂಗೆ ಒಡದೆ ಅಂತ ನಂಗೆ ಬೇಜಾರಿಲ್ಲ ಕಣಮ್ಮ. ಎಷ್ಟು ಮಟ್ಟಿಗೆ ಮಾದನ್ನ ಪ್ರೀತಿಸ್ತಿದೀಯಾ ಅಂತ ಪರೀಕ್ಷೆ ಮಾಡಿದೆ. ಬಣ್ಣದ ಬೆಳಕಿನಾಗ ಬೆಳೆದವಳು ನೀನು. ಪ್ರೀತಿ ಪ್ರೇಮ ಅಂತ ಆಟ ಆಡಿ ನಾಳೆ ಮಾದನ್ ನಿನ್ ಕೈ ಬಿಟ್ಬಿಟ್ರೆ ಆಗೋ ಅವಮಾನಕ್ಕೆ ಮಗಳು ಅಂತ ನನ್ನ ತಲೆ ತಗ್ಗಿಸ್ಬಹುದು, ಪರವಾಗಿಲ್ಲ. ಆದ್ರೆ ಮಾದನ ಮನಸ್ಸಿಗೆ ನೋವಾಗುತ್ತಲ್ಲಮ್ಮ, ಅದನ್ನ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲಮ್ಮ. ಅದಕ್ಕೆ ಇಷ್ಟೆಲ್ಲ ನಾಟಕ ಆಡ್ಬೇಕಾಯ್ತು. ಪ್ರಿಯಾ, ಈ ಪ್ರಪಂಚದಾಗೆ ನೀನ್ ಬಿಟ್ರೆ ನಂಗೆ ಯಾರಮ್ಮ ಅವ್ರೆ? ನೀನೇ ನನ್ನ ಸರ್ವಸ್ವ, ನಿನ್ ಸಂತೋಷನೇ ನನ್ನ ಸಂತೋಷ. ಮಾದ ಇಷ್ಟು ದಿನ ನನ್ನ ಮಗನಂಗಿದ್ದ, ಇನ್ ಮ್ಯಾಗೆ ನನ್ನ ಅಳಿನಾಗ್ತಾನೆ. ಅಳಿನಾಗ್ತಾನೆ. ಏ ಮಾದ, ಏ ಮಾದ. ದಣಿ ಮಾದ, ಪೆಟ್ಟಾಯ್ತನೋ? ಇಲ್ಲ ದಣಿ. ನೂರು ವರ್ಷ ಚೆನ್ನಾಗಿ ಬಾಳೆ. ಹಾ, ಬರೋ ಗುರುವಾರ ನಿಮ್ಮಿಬ್ಬರದು ನಿಶ್ಚಿತಾರ್ಥ. ಐ ಲವ್ ಯು ಡ್ಯಾಡಿ. ಅಪ್ಪಯ್ಯ, ದಾಸ. ಏನ್ ಮಾತಾಣ ದಾಸ? ಅಪ್ಪ ಏನ್ ನೋಡ್ದ? ಬೆಳಿಗ್ಗೆ ಯಾರು ಹುಡ್ಕೊಂಡ್ ಬಂದಿದ್ರು, ಅವ್ರ ಜೊತೆಲ್ ಹೋದ್ರು, ಬರೋದ್ ಮೂರ್ ದಿನ ಆಯ್ತದಂತೆ. ಹುಡ್ಕೊಂಡ್ ಬಂದ್ರ ಯಾರು? ಏನಪ್ಪ ಇಷ್ಟೇ ಎಷ್ಟು ಸೀರೆಗಳು ತಂದಿದ್ಯಾ? ಇವೆಲ್ಲ ಧಾರೆ ಸೀರೆಗಳು, ಸುಮ್ಮನೆ ಮದ್ವೆಗೆ ಅಂತಾನೆ ನೇಯ್ತಿರೋದು. ಎಲ್ಲ ಹೊಸ ಡಿಸೈನ್. ಈ ಸೀರೆ ಚೆನ್ನಾಗಿದೆ. ಓ ಚೆನ್ನಾಗೈತೆ ಶೆಟ್ರೆ. ಮದುವೆ ಒಳ್ಳೆ ಒಳ್ಳೆ ಸೀರೆಗಳು ನೇಯಿಸ್ಬಿಡಿ. ಆಮೇಲೆ ಚಪ್ಪರಕ್ಕೆ, ಅರಸ್ನಿಕ್ಕೆ, ಧಾರೆಗೆ ಎಲ್ಲ ಜರ್ತಾರೆ ಸೀರೆಗಳೇ ಆಗಬೇಕು. ಗೊತ್ತಾಯ್ತು? ಓ ಆಯ್ತು. ಏ ಮಾಧ, ನೋಡ್ಬಿಟ್ಟು ಹಾಗೆ ಹೋಗ್ತಿದ್ಯಾ? ಬಾ ಇಲ್ಲಿ, ಬಾ ಇಲ್ಲಿ. ಬಾರಪ್ಪಾಳಿ ಮಯ, ಯಾಕೆ ಹಂಗೆ ಹೋಯ್ತಾ ಇದೀಯಾ? ಏನಾರು ಹೇಳ್ಬೇಕಾಯ್ತೇನ? ಅದೇ, ಅಪ್ಪಯ್ಯ ಊರಲ್ಲಿಲ್ಲ, ಬರೋದಿನ್ನು ಮೂರ್ ದಿನ ಆಯ್ತದಂತೆ. ಅದಕ್ಕೆ ನಿಶ್ಚಿತಾರ್ಥನ ಮುಂದಕ್ಕೆ ಹಾಕಿ ಅಂತ ಹೇಳಕ್ ಬಂದ್ಯಾ? ಅಯ್ಯೋ ಹುಚ್ಚಪ್ಪ, ಇದು ಮದುವೆ ಅಲ್ಲ ಕಣಯ್ಯ, ನಿಶ್ಚಿತಾರ್ಥ ತಾನೇ. ಬತ್ತಾರ ಬಿಡು. ಅವ ಹೆಂಗು ಮಾದ ಬಂದವನೆ, ನೀವಿಬ್ರು ಕುಂತ್ಕೊಂಡು ಯಾವ್ಯಾವ ಸೀರೆ ಬೇಕು ಆರಿಸಿ ಶೆಟ್ರಿಗೆ ತಿಳಿಸ್ಬಿಡಿ. ನಾವು ಹಸಿ ತೋಟಕ್ಕೆ ಕೊಟ್ಟು ಬರ್ತೀನಿ. ಬರ್ಲ ಬರ್ತೀನಿ ಶೆಟ್ರೆ. ಅವ್ರು ಏನ್ ಹೇಳ್ತಾರೆ ಕೇಳಿ. ನಿಂಗೆ ಇಷ್ಟವಾಗಿರೋ ಕಲರ್ ಹೇಳು. ಅದು ನನ್ನೇನ್ ಈ ಕಲರ್? ಹೆಜ್ಜೆ ಹಾಕ್ರವ ಲೇ ಗೋಪಾಲ, ಅಡಿಗೆ ಮನೆ ಕಡೆ ಸ್ವಲ್ಪ ನೋಡು. ಲೇ ರಮೇಶ, ಆ ಜಮ್ಕನ ಸರಿಯಾಗಿ ಹಾಸರು. ಸಾಂಬಾರ್ ಉಪ್ಪು ಹಾಕ್ತಾನ? ಹಾಕಿ ಅಣ್ಣ. ತರಕಾರಿ ಎಲ್ಲ ಬೇಗ ಹೆಚ್ಚಣ. ಪಾಪ ಶಂಕರಪ್ಪ, ಜಗತ್ನಾಗೆ ಇಂಥ ಪರಿಸ್ಥಿತಿ ಆ ಭಗವಂತನಿಗೆ ಬಂದಿದ್ರು ತನ್ನ ಮಗಳನ್ನ ಅನಾಥನ ಕೊಟ್ಟು ಮದುವೆ ಮಾಡ್ತಾ ಇರ್ಲಿಲ್ಲ. ನಿಮ್ ದೊಡ್ಡ ಗುಣಕ್ಕೆ ಏನ್ ಹೇಳಿದ್ರು ಕಡಿಮೆನೆ ಗೌಡ್ರೆ.
ಮೂರು ದಿನ ಇದ್ದು ಗಂಟು ಮೂಟೆ ಕಟ್ಟೋ ಈ ಜೀವಕ್ಕೆ ಯಾಕೆ ಚಿಂತೆ ಮಾಡಬೇಕು ಶಂಕರಪ್ಪ? ಗಾದೆ ಮಾತೇನೆ ಕೇಳಿಲ್ವಾ, ಹಾಳಾದವ ಅರಸಾಗಬಲ್ಲ ಅಂತ. ಬನ್ನಿ ಬನ್ನಿ ಕರೆಕ್ಟ್. ನಮಸ್ಕಾರ ದಣಿ. ನಮಸ್ಕಾರ. ಶಾಸ್ತ್ರಿಗಳೇ, ಒಳ್ಳೆ ಮಜಬೂತ್ ಆಗಿರ್ಬೇಕು ಅಂತ ಲಗ್ನ ನೋಡಿಡಿ. ಅದ್ಯಾಕೆ ಅಂಗೂಡೋದಿದ್ಯಾ? ಇಸ್ಯಾಕ್ ಗೊತ್ತಿಲ್ಲ ನಿಮ್ಗೆ? ನೀವು ಸಾಕಂಡಿದ್ರಲ್ಲ ಅಣ್ಣ ಮಾದಣ್ಣ, ಅವನ್ಗೂ ನಮ್ ಗೌಡ್ರ ಮಗಳಿಗೆ ಇವತ್ತು ನಿಶ್ಚಿತಾರ್ಥ. ನೀವು ಒಬ್ಬರೇ ಇಲ್ಲ ನೋಡಿ, ಇಡೀ ಊರೂರ್ಗೆ ಕರೆದು ಒಬ್ಬಟ್ಟಿ ಊಟ ಹಾಕ್ತವ್ರೆ. ಬನ್ನಿ ಬನ್ನಿ. ಅಮ್ಮ ಪ್ರಿಯಾ, ಬೇಗ ಬಾರವಾ. ಬನ್ನಿ. ಶಾಸ್ತ್ರಿಗಳೇ, ಬೇಗ ಬೇಗ ಶುರು ಮಾಡಿ, ತಾಂಬೂಲ ಬದಲಾಯಿಸ್ಕೊಳವ. ಓಂ ಶಿವಶಿವ ಶಂಭೋರಾಜ್ಞೇ ಪ್ರವರ್ತಮಾನಶ ಆದ್ಯ ಬ್ರಹ್ಮಣೋ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೇ ಕಲಿಯುಗೆ ಪ್ರಥಮ ಪಾದೆ ಜಂಬೋದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋರ್ ದಕ್ಷಿಣ ದಿಗ್ಭಾಗೆ ಶಾಲಿ ವಾಹನಶಿಕೆ. ಸುಡ್ತಿರೇನ್ರಿ, ಸುಡ್ರಿ. ನೀವು ಮಾಡ್ತಿರೋ ಅನಾಚಾರದಿಂದ ಊರ್ನ ಕ್ಷಾಮ ಬಂದು ಬರಗಾಲದ ಬೇಗೆಯಲ್ಲಿ ಊರ್ಗ ಊರೇ ಸುಟ್ಟು ಬೂದಿ ಆಗುತ್ತೆ ರೀ. ಸತ್ಯನ ಯಾರು ಸುಡೋಕ್ ಆಗೋಲ್ಲ ರೀ. ಸುಡೋ ಆಗಿದ್ರೆ ನನ್ನಂತಾನೆ ಸುಡ್ತೀರ? ಸುಡ್ರಿ. ಪುಜಾರಪ್ಪ, ಅದೇನು ಬಗಳ್ಬೇಕು ಅಂತಿದ್ಯೋ ಬಗಳು. ಇಲ್ಲ ಅಂದ್ರೆ ಪ್ರಪಂಚದಲ್ಲಿ ಯಾರು ಅಣ್ಣನಿಗೆ ತಂಗಿನ ಕೊಟ್ಟು ಮದ್ವೆ ಮಾಡೋಲ್ಲ ರೀ. ಸುಳ್ಳು ಯಾವ ಸತ್ಯ ಅಂತ ಈ ನಿನ್ನ ಅಪ್ಪನ ಅಂತರಾತ್ಮಕ್ಕೆ ಗೊತ್ತಮ್ಮ. ಗಿರಿಜಾ, ನನ್ನ ಗಿರಿಜನ ಮಗನ ಇವನು. ಹೌದು, 22 ವರ್ಷಗಳ ಹಿಂದೆ ನಿಮ್ ತಂದೆಗೆ ಹೆದರಿ ನೀನ್ ಪ್ರೀತಿ ಮಾಡಿದ ಗಿರಿಜಾ ಕೈ ಬಿಟ್ಟಾಗ ಅವಳ 3 ತಿಂಗಳ ಗರ್ಭಿಣಿ, ಅವಳ ಹೆತ್ತ ಮಗನೇ ಈ ಮಾದ. ಸುರಿತಾ ಇರೋ ಮಳೆಯಲ್ಲಿ ಮಧ್ಯರಾತ್ರಿಲಿ ಈ ಮಗು ನನ್ನ ಕೈಲಿಟ್ಟು ಅವಳು ಪ್ರಾಣ ಬಿಟ್ಲು. ಅವತ್ತೇ ನಾನು ಈ ಮಗು ನಿನ್ನ ಮುಂದಿಟ್ಟಿದ್ದಿದ್ರೆ ನಗನಗ್ತಾ ಇರೋ ನಿನ್ನ ಬಾಳ್ನಲ್ಲಿ ಎಲ್ಲಿ ಹುಳಿ ಹಿಂಡ್ತೀನೋ ಅಂತ ಹೆದರಿ ನಿನ್ನಿಂದ ಈ ವಿಷಯ ಮುಚ್ಚಿಟ್ಟಿದ್ದೆ. ಹಿಂಗಾಗೋಯ್ತಲ್ಲ, ಏನ ಮಗ? ಇವ್ ನಿನ್ನ ನೆರಳಲ್ಲಿ ಬೆಳೆತಿರೋದನ್ನ ನೋಡಿ ತುಂಬಾ ಸಂತೋಷ ಪಟ್ಟೆ.
ಆದ್ರೆ ಈ ಅನಾಹುತನ ಕಂಡು ಇನ್ ನಾನು ಸುಮ್ಮನಿದ್ರೆ ಆ ಭಗವಂತ ನನ್ನ ಮೆಚ್ಚೋದಿಲ್ಲ ಅಂತ ಹೆದರಿ ನಿಜಾಂಶ ಏನು ಅಂತ ಬಾಯಿ ಬಿಡ್ಬೇಕಾಯ್ತು. ಬಾಯಿ ಬಿಟ್ಟೆ. ಬಾಯಿ ಬಿಟ್ಟೆ. ಅನಾಹುತನ ತಪ್ಪಿಸಿದ್ದಕ್ಕೆ ನಿಮ್ಮ ಮನಸ್ಸಿಗೆ ತುಂಬಾ ಬೇಸರ ಆಗಿದೆ ನನಗೆ ಗೊತ್ತಪ್ಪ. ಅದಕ್ಕೆ ದಯವಿಟ್ಟು ನನಗೆ ಕ್ಷಮಿಸ್ತೀಯಪ್ಪ. ಅಯ್ಯೋ ಯಾಕಪ್ಪ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ? ಅರ್ಥನೇ ಇಲ್ದಿದ್ದ ನನ್ನ ಬಾಳ್ಗೆ ಒಂದು ಅರ್ಥ ಕೊಟ್ಟಿದ್ಯಾ? ಹುಚ್ಚಿದಪ್ಪ ಯಾರು ಅಂತ ತೋರಿಸ್ಕೊಟ್ಟಿದ್ಯಾ? ಅಪ್ಪಯ್ಯ ಏನಪ್ಪ ಇಷ್ಟೆಲ್ಲ ಕಷ್ಟ ನನಗೆ ಯಾಕೆ ಬರುತ್ತಪ್ಪಯ್ಯ? ಮಗ ಅಮೃತ ಅನ್ಕುಡ್ದು ಯಾರು ಬೇಕಾದರೂ ಬದುಕ್ಬೋದು ಕಣೋ, ಆದರೆ ವಿಷ ಅನ್ಕುಡ್ದು ಬದುಕ್ದವನು ಆ ಜಗತ್ತನ್ನು ಕಾಯೋ ಶಿವ ಒಬ್ಬನೇ ಕಣಪ್ಪ. ಇವಾಗ ನೀನು ಒಬ್ಬ ಕಣೋ, ಅಪ್ಪ ಏನು ಒಬ್ಬ ಕಣಪ್ಪ, ನೀನು ಒಬ್ಬ ಕಣೋ. ಪೂಜಾರಪ್ಪ, ಪೂಜಾರಪ್ಪ ಗೌಡ್ರೆ, ಊರಿನ ಜನರೆಲ್ಲ ತಮ್ಮ ಬೇಕು ಬೇಡಿಕೆಗಳಿಗೆಲ್ಲ ನಿಮ್ಮನ್ನು ಹುಡ್ಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಆದ್ರೆ ಇವತ್ತು ನೀವು ನನ್ನನ್ನು ಹುಡ್ಕೊಂಡು ನಮ್ಮ ಮನೆ ಬಾಗಿಲಿಗೆ ಬಂದಿದ್ದೀರಿ, ಏನ್ ವಿಷಯ? ಇನ್ಮೇಗೆ ನನ್ನ ಮಗ ನನ್ನ ಮನೆಗೆ ಇರ್ತಾನೆ, ಕರ್ಕೊಂಡು ಹೋಗಿ ಬಂದಿದ್ದೀನಿ. ನಗ ನಗ್ತಾ ಕಳಿಸ್ಕೊಡು ಪೂಜಾರಪ್ಪ. ಗೌಡ್ರೆ ಕರ್ಕೊಂಡು ಹೋಗ್ಬೇಡ ಅಂತ ಹೇಳಿಕ್ ನನ್ಗೇನು ಅಧಿಕಾರ ಇದೆ? ಕರ್ಕೊಂಡು ಅಪ್ಪಯ್ಯ ನಿನ್ನ ಮನೇನು ಬಿಟ್ಟು ನಾನೆಲ್ಲೂ ಹೋಗಕ್ಕಿಲ್ಲ, ನಾವು ಹೋಗಕ್ಕಿಲ್ಲ ಅಪ್ಪಯ್ಯ. ಮಗ ಹಂಗನ್ಬೇಡ, ಮಗ ಹಂಗನ್ಬೇಡವು. ಸತ್ತಾಗ ಕುಳ್ಳಿ ಇಡೋಕೆ ಗಂಡು ಮಗ ಇಲ್ಲ ಅಂತ ಎಷ್ಟೋ ಸಲ ಕಣ್ಣೀರ್ ಹಾಕಿದ್ದೀರು. ನಿನ್ಗೆ ತುಂಬಾ ಅನ್ಯಾಯ ಮಾಡಿಬಿಟ್ಟೆ, ಅಷ್ಟೆಲ್ಲ ನಿಮ್ಮಮ್ಮಂಗೆ ದ್ರೋಹ ಮಾಡಿದ ಪಾಪೆ ಕಣಪ್ಪ, ಪಾಪೆ ನಾನು. ಇಡೀ ಜಗತ್ಗೆ ನೀನೇ ನನ್ನ ಮಗ, ನಾನೇ ನಿನಗೆ ಜನ್ಮ ಕೊಟ್ಟ ಅಪ್ಪ ಅಂತ ಸಾರಿ ಸಾರಿ ಹೇಳಿ ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೋತೀನಿ. ಆಗಲ್ಲ ಅನ್ಬೇಡವೋ, ಬಾರೋ ಮಗ. ನಿನ್ನ ಬಲಿಯಾಗಿ ನೋವಿನಲ್ಲಿ ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ನೀನ್ ನಿನ್ ತಂದೆ ಜೊತೆಲಿರೋದೇ ಸರಿನಪ್ಪ. ಅದವಳು ಕೊನೆ ಆಸೆ ಕೂಡ ಆಗಿತ್ತು. ಶಿವನಿಚ್ಛೆದ್ದಂತಾಗ್ಲಿ ಹೋಗು. ಇಲ್ಲಪ್ಪ ನಾನು ಹೇಳೋದಕ್ಕೆ ಮಗ, ನನ್ನ ತವರಿನ ದೀಪ ಕಣ ನೀನು, ಆ ದೀಪನ ಆರಿಸ್ಬಿಡುವ. ನಿನ ಕೈ ಮುಗಿದು ಕೇಳ್ಕೋತೀನಿ, ನಿನ್ನ ಹತ್ರ ಪುತ್ರ ಭಿಕ್ಷೆ ಕೇಳ್ತಾ ಇದ್ದೀನಿ, ಇಲ್ಲ ಅನ್ಬೇಡುವ. ದಣಿ ದಣಿ ಅಂತ ಕರಿಬೇಡ, ಅಪ್ಪ ಅಪ್ಪ ಅಂತ ಕರೆಯೋ, ಅಪ್ಪ ಅಂತ ಕರಿ. ಅಪ್ಪ ಇನ್ನೊಂದ್ಸಲ ಕರಿ, ಕರಿ ಅಪ್ಪ. ಗಂಡ ಮಗ ಗಂಡ
ಅಪ್ಪಯ್ಯ ದೀರ್ಘಾಯುಷ್ಮಾನ್ ಭವ. ಆ ದೇವ್ರು ನಿನ್ನ 100 ವರ್ಷ ಚೆನ್ನಾಗಿಟ್ಟಿರ್ಲಿ. ಮಗ, ಒಂದಿನ ಕೋಟಿಗೆ ಒಡೆಯ ನೀನು, ಇದು ಯಾಕಪ್ಪ ನಿನ್ ಕೈಯಾಗೆ? ನಮ್ಮಮ್ಮ ನನಗೆ ಅಂತ ಬಿಟ್ಟೋಗಿರೋ ಒಂದೇ ಒಂದು ಆಸ್ತಿ ಇದು. ಇದನ್ನು ಕಾಪಾಡ್ಕೊಳ್ಳಬಾರ ನಂದು ಕಣಪ್ಪ. ಬಾ ಮಗ, ಬತ್ತಿನ ಪೂಜಾರಪ್ಪ. ತಪ್ಪು ಮಾಡದೆ ಹೋದ್ರೆ ದೇವರಾಗೋಯ್ತಾನೆ. 25 ವರ್ಷಗಳಿಂದ ನಾನು ಮಾಡೋ ತಪ್ಪನ್ನ ಈಗ ಒಪ್ಕೊಳ್ಳಿಲ್ಲ ಅಂತಂದ್ರೆ ನಾನು ಬದುಕಿದ್ದು ಸತ್ತಂಗೆ. ನಾನವತ್ತು ರವಷ್ಟು ಧೈರ್ಯ ಮಾಡಿದ್ರೆ ಇವತ್ತು ಇಂಥ ಪರಿಸ್ಥಿತಿನೇ ಬರ್ತಾ ಇರ್ಲಿಲ್ಲ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ನನ್ನ ಗಿರಿಜಾಗೆ ಮೋಸನೂ ಆಗ್ತಾ ಇರ್ಲಿಲ್ಲ. ಇವತ್ತು ನನ್ನ ಎದೆ ತಟ್ಕೊಂಡು ಹೇಳ್ತಾ ಇದ್ದೀನಿ, ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿದ ನನ್ನ ಮಗನೇ ಈ ಮಾದ. ನನ್ನ ರಕ್ತ ಹಂಚ್ಕೊಂಡು ಹುಟ್ಟಿದ್ರು ಅವನು ಬೆಳೆದಿರೋದೆಲ್ಲ ನಿಮ್ಮ ಕೈ ತುತ್ತಿನ ಋಣದಾಗೆ. ಈ ಊರಿನ ಉಸ್ತುವಾರಿ ಜೊತೆಗೆ ನನ್ನ ಸಮಸ್ತ ಆಸ್ತಿಯನ್ನು ಇವನಿಗೆ ವಹಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನೀವೆಲ್ಲ ಸಹಕರಿಸಬೇಕು. ಮಗ, ಇದೆಲ್ಲ ಯಾಕಪ್ಪ? ನಾನು ನಿನ್ನ ವಯಸ್ಸಿನವನಿರುವಾಗ ಇದೇ ಹಳ್ಳಿ ಜನರ ಮುಂದೆ ನಮ್ಮಪ್ಪ ಈ ಜವಾಬ್ದಾರಿಯನ್ನ ನಂಗೆ ವಹಿಸಿದ್ರು. ಅದನ್ನೀಗ ನಾನು ನಿಂಗ್ ವಹಿಸ್ತಾ ಇದ್ದೀನಿ. ತಗ, ಮಗ. ಮಗ, ನಮ್ಮ ಹಳ್ಳಿಗೆ ನಿಮ್ಮಪ್ಪ ದಶರಥನಂಗಿದ್ರು, ಅವ್ರ ಮಗ ನೀನು. ನಮ್ಗೆ ಶ್ರೀರಾಮ ಇದ್ದಂಗೆ. ನಮ್ಮ ಹಳ್ಳಿಗೆ ಇನ್ನೇನಪ್ಪ ಕಮ್ಮಿ, ಇನ್ನೇನ್ ಕಮ್ಮಿ? ದೇವ್ರು 100 ವರ್ಷ ಚೆನ್ನಾಗಿಟ್ಟಿರ್ಲಿ. ಸರದಾರ ಕಣಪ್ಪ ನೀನು, ಸರದಾರ, ಸರದಾರ. ನಾಯಿ ಕಣ್ಣು, ನರಿ ಕಣ್ಣು, ಕಾಗೆ ಕಣ್ಣು, ಗೂಬೆ ಕಣ್ಣು, ಮುಂಡೆ ಕಣ್ಣು, ರಂಡೆ ಕಣ್ಣು, ಎಲ್ಲಾ ಕಣ್ಣು. ಥೂ ಥೂ ಥೂ. ನಮ್ಮ ಊರ ಚಲಗಾರ, ಸಾವಿರಕ್ಕೆ ಒಬ್ಬನೇ ಸರದಾರ. ನಮ್ಮ ಊರ, ನಮ್ಮ ಊರ ಚಲಗಾರ, ಸಾವಿರಕ್ಕೆ ಒಬ್ಬನೇ ಸರದಾರ. ತುತ್ತು ತಿಂದು ಬೆಳೆದ, ಊಟ ಮಾತಿನಂತೆ ನಡೆದ, ಮನೆ ಮನೆಗೂ ಮಗನೇ ಆದ, ಹಾಡಾಗಿ ಅರಸನಾದ. ಎದ್ದು ನಿಂತರೆ ಆಕಾಶಾನೆ ಮುಟ್ಟಾನೆ, ತೊಡೆ ತಟ್ಟಾನೆ. ಓ
ನಿಮ್ಮ ನಂಟಿಗೆ ಪ್ರೀತಿ ಗಂಟಿಗೆ ಜೋತು ಬಿದ್ದವನು ನಾನು, ಇಂಥ ತಪ್ಪಲಿಗೆ ಮಡಿಲು ಕೊಟ್ಟವಗೆ ಸೋತು ಗೆದ್ದವನು ನಾನು. ಭಕ್ತಿ ಕಂಡರೆ ಬಾಗಿ ನಡೆವ, ಕಷ್ಟ ಕಂಡರೆ ಕೂಗಿ ಕರೆವ, ಸರ್ದಾರ ನಮ್ಮ ಸರ್ದಾರ. ನಮ್ಮ ಊರ ನಮ್ಮ ಊರ ಚಲಗಾರ, ಸಾವಿರಕ್ಕೆ ಒಬ್ಬನೆ ಸರದಾರ. ಆರತಿ ಎತ್ತೀರೆ ಮುತ್ತಂತ ಕಂದನಿಗೆ, ಕಂಡೋರ ಕಣ್ಣು ಬೀಳ್ದಂಗೆ, ತಲೆ ಕಾಯೋ ಊರ ಕಂದಂಗೆ. ನನ್ನ ವಂಶದ ಎಲ್ಲ ಆಸೆಯ ಕುಟಿ ನನಗಾಗಿ ಬಂದ, ಒಂದು ನಿಮಿಷಕ್ಕೆ ಎದೆ ಬಡಿತಕ್ಕೆ ಊರುಗೋಲಾದ ಕಂದ. ಅರ್ಥ ಆಗದ ನನ್ನ ಜನ್ಮಕ್ಕೆ ಅರ್ಥ ಕೊಟ್ಟವರು ನೀವು, ಕೊನೆ ಬರವಿಗೂ ನಿಮ್ಮ ನೆರಳಾಗಿ ನನಗೆ ಬರಬೇಕು ಸಾವು. ಹುಟ್ಟು ಸಾವನು ಮೆಟ್ಟಿ ನಿಂತ, ಕುಲದ ಹೆಸರ ಬೆಳೆಸುವಂತ ಸರ್ದಾರ ನಮ್ಮ ಸರ್ದಾರ. ನಮ್ಮ ಊರ ನಮ್ಮ ಊರ ಚಲಗಾರ, ಸಾವಿರಕ್ಕೆ ಒಬ್ಬನೇ ಸರದಾರ. ಹುಟ್ಟು ಬೆಳೆದ ಮಾತಿನಂತೆ ನಡೆದ, ಮನೆ ಮನೆಗೂ ಮಗನೇ ಆದ, ಮಾಡಾಗಿ ಅರಸನಾದ. ಎದ್ದು ನಿಂತರೆ ಆಕಾಶಾನೆ ಮುಟ್ತಾನೆ, ಬಡೆ ತಟ್ಟಾನೆ ನಮ್ಮ ಸರ್ದಾರ. ನಮ್ಮ ಸರ್ದಾರ ವಾಚ ಮನಸ ಪ್ರೀತಿಸ್ತಾ ಇದ್ದೀನಿ. ರಕ್ತದ ಕಣ ಕಣದಲ್ಲಿ ನಿನ್ನೆ ತುಂಬಿಕೊಂಡಿದ್ದೀನಿ. ಮಾಧಾ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ. ಇಷ್ಟು ವರ್ಷ ಗೊತ್ತಿಲ್ದಿರೋ ಸಂಬಂಧಕ್ಕೆ ಬೆಲೆ ಕೊಟ್ಟು ನನ್ನ ಪ್ರೀತಿನ ಗಾಳಿ ಗೋಪುರ ಮಾಡಬೇಡ. ಪ್ಲೀಸ್ ಪ್ಲೀಸ್, ನನ್ನ ಪ್ರಶ್ನೆಗೆ ಮೌನ ಉತ್ತರ ಅಲ್ಲ, ಮಾತಾಡು. ನಿನ್ನ ಬಿಟ್ಟು ಬಾಳೋ ಶಕ್ತಿ ನನಗಿಲ್ಲ. ನಾವಿಬ್ರು ಎಲ್ಲಾದ್ರೂ ದೂರ ಹೋಗಿ ಬದುಕೋಣ. ಆತ್ಮ ಸಾಕ್ಷಿಗೆ ವಂಚನೆ ಮಾಡಕ್ಕಾಗತ್ತ? ಸೂರ್ಯ ಚಂದ್ರರಿಗೆ ಮೋಸ ಮಾಡಕ್ಕಾಗತ್ತಾ? ನಮ್ ಸಂಸ್ಕೃತಿ ಶಕ್ತಿನೇ ಹಾಗೆ, ತಪ್ಪಾಗಕ್ಕೂ ಮುಂಚೆ ನಮ್ಮಿಬ್ಬರ ಸಂಬಂಧನ ಭಗವಂತ ತೆರೆದಿಟ್ಟ. ಅದಕ್ಕೆ ನಮ್ ನಾಡಲ್ಲಿ ಇನ್ನೂ ಮಳೆ ಬೆಳೆ ಆಗ್ತಾ ಇರೋದು. ನೋಡು ಪ್ರಿಯ, ಆವೇಶಕ್ಕೆ ಬಲಿಯಾಗೋ ಇಂಥ ಉಚ್ಚ ಆಲೋಚನೆಗಳನ್ನ ಬಿಟ್ಬಿಡು. ನಡಿ ಮನೆಗೆ ನಡೆ. ಎಷ್ಟೇ ಆಗಲಿ, ನನ್ನ ರಕ್ತ. ಏನ್ ಸ್ವಾಮಿ ಹೇಳ್ಕಳಿಸಿದ್ರಂತಲ್ಲ, ಹೆಣ್ಣಿಲ್ದಿರೋ ಮನೆ ದೇವ್ರಿಲ್ದೇ ಇರೋ ಗುಡಿ ಇದ್ದಂಗೆ. ತಾಯಿಲ್ದೆ ಇರೋ ನನ್ನ ಮಗಳಿಗೆ ಜವಾಬ್ದಾರಿ ಇರೋ ತಂದೆಯಾದ್ನೆ ಶಿವಾಯಿ, ತಾಯಿ ಆಗೋಕ್ಕಾಗಲೇ ಇಲ್ಲ ಚಂದ್ರಪ್ಪ. ನೊಂದ್ಕೋಬೇಡಿ ಸ್ವಾಮಿ, ಕಲ್ಮಶ ಇಲ್ದಿರೋ ನಿಮ್ಮ ಮನಸ್ಸಿಗೆ ಕಲ್ಲೇ ಕರಗ ಹೋಗುತ್ತೆ. ಕಣ್ಣಿರೋ ಆ ದೇವರಿಗೆ ಕರುಣೆನೂ ಇರುತ್ತೆ. ನನ್ನಿಂದ ಏನಾಗ್ಬೇಕು ಹೇಳಿ ಸ್ವಾಮಿ. ಬೆಳೆದ್ ನಿಂತಿರೋ ಮಗಳನ್ನ ಎಷ್ಟು ದಿನ ಅಂತ ಮನೇಲಿಟ್ಕೊಳ್ಳೋದು? ಇತ್ತಿತ್ತಲಾಗಿ ಅವಳು ಮನಸ್ಸು ಸರಿಯಿಲ್ಲ, ಅದಕ್ಕೆ ಒಂದು ಒಳ್ಳೆ ಗಂಡು ಹುಡುಕೊಡಿ, ಮದುವೆ ಮಾಡಿಬಿಡವ. ನಿಮ್ಮ ಸಂಬಂಧ ಅಂದ್ರೆ ದೇವಸ್ಥಾನದ ಸಾಲಲ್ಲಿ ನಿಂತಿರೋ ತರ ಜನ ನಿಮ್ಮ ಮನೆ ಮುಂದೆ ನಿಂತಿರ್ತಾರೆ. ನಡೆದ ವಿಚಾರ ಎಲ್ಲ ನಿಮಗೂ ಗೊತ್ತೈತೆ ಸ್ವಾಮಿ, ಆ ವಿಚಾರ ನನಗೆ ಬಿಡಿ. ಪ್ರಿಯಾ ಪ್ರಿಯಾ, ಯಾಕವ ಪ್ರಿಯಾ ಇಲ್ಲಿ ಬಾರವ ಇಲ್ಲೇ. ಹೇ ಪ್ರಿಯಾ, ಅಬ್ಬ ಪ್ರಿಯಾ ಬಾರವ ಇಲ್ಲೇ.
ಎಲ್ಲದಕ್ಕೂ ಆತ್ಮಹತ್ಯೆ ಒಂದೇ ಪರಿಹಾರ ಆಗಿದ್ದಿದ್ರೆ ಊರಲ್ಲಿ ಯಾರು ಜನಗಳೇ ಇರ್ತಾ ಇರ್ಲಿಲ್ಲ. ಇಷ್ಟೊಂದು ತಿಳುವಳಿಕೆ ಇರೋಳು ನೀನ್ ಹೇಗೆ ಮಾಡಿದ್ರೆ? ಹಾಗೆ ದೇವ್ರು ಅಂತ ಕೈ ಮುಗಿ ಅಪ್ಪನ ಹೆಸರಿಗೆ ಮಸಿ ಬಳ್ದು ಎಲ್ರ ಮುಂದೆ ತಲೆ ತಗ್ಸೋವಾಗ ಮಾಡಿ ಅಪ್ಪನ ಸಾಯೋರ್ಗೂ ಕೊರವಾಗಿ ಮಾಡ್ಬೇಡ. ನೋಡು, ಶಿವನ್ಗೆ ಹೋಗೊಟ್ಟು ಗೀಚೋ ಬ್ರಹ್ಮ ಬರ್ದಂಗೆ ಆಗೋದು. ವೃತ ಪ್ರಯತ್ನ ಪಟ್ಟಿ ನಮ್ ಮಾನನ ಹರಾಜ್ ಹಾಕ್ಬೇಡ. ನನ್ ಮೇಲೆ ನಿನ್ಗೆ ಅಭಿಮಾನ ಇದ್ರೆ, ಗೌರವ ಇಟ್ಟಿದ್ರೆ, ನನ್ ಮಾತಿಗೆ ಬೆಲೆ ಕೊಡೋದೇ ಆದ್ರೆ ಇನ್ ಮೇಲೆ ಈ ರೀತಿ ಮಾಡ್ಕೊಳ್ಳಲ್ಲ ಅಂತ ನನಗೆ ಭಾಷೆ ಕೊಡು. ಏನ್ ಯೋಚನೆ ಮಾಡ್ತಾ ಇದೀಯ? ಚಿಂತೆ ಅನ್ನೋ ಚಿತೆಯಲ್ಲಿ ನಮ್ಮ ಇಡೀ ಸಂಸಾರ ಸುಟ್ಟು ಬೂದಿ ಆಗೋದು ನಿಂಗೆ ಇಷ್ಟ ಇಲ್ಲ ಅನ್ನೋದೇ ಆದ್ರೆ ನನಗೆ ಭಾಷೆ ಕೊಡು. ಕೊಡು ನಾಳೆ ನಾಳೆಗೆ ನಮ್ಮದೇ ಅಣ್ಣ, ಚಿಂತೆ ಏತಕೆ? ಅಯ್ಯೋ ಬನ್ನಪ್ಪ, ನನ್ನ ಬಾಳಿನ ಅಮಾಸ್ಯ ನನ್ನ ಮಗ ಇವನು. ಅಣ್ಣ, ನಾನು ಬಂದ ತಕ್ಷಣ ತಲೆ ಮೇಲೆ ಬಟ್ಟೆ ಹಾಕೋತಾ ಇದೆಯಲ್ಲ, ನಾನೇನ ಮಾಡಿದೀನಿ ನಿನ್ಗೆ? ಒಂದ ಎಲ್ಲ ಹತ್ತು ಲಕ್ಷ ಲಾಟ್ರಿ ಅಂದೆ, ನನ್ನ ಡಬ್ಬಕ್ ಮೂರು ಲಾಭ ಹಾಕಿದೆ. ನಾನು ಹೇಳಿರೋ ಐಡಿಯಾನೇ ತಗೊಂಡೋಗಿ ನನಗೂ ನನ್ನ ಹೆಂಡ್ರಿಗೂ ಬಿಟ್ಟಿದ್ದೆ. ಸಾಲದಕ್ಕೆ ಆ ದಡಿಯ ನರಸಿಂಹನ ಕೈಲಿ ಎರ್ರಾಬಿರ್ರಿ ಎಕ್ಸಿದೆ. ಇನ್ನೆಲ್ಲ ಮಾಡ್ಬೇಕಂತೀಯ ಅಣ್ಣ? ನೀ ಹಂಗೆಲ್ಲ ಮಾತಾಡ್ಬೇಡಣ, ನೀನ್ ಹಳೆದೆಲ್ಲ ಮರ್ತ್ಬಿಡು. ನಾನು ತುಂಬಾ ಬದಲಾಗ್ಬಿಟ್ಟಿದೀನಿ. ನೀನ್ ಕೆಲ್ಸ ಇಲ್ದೆ ಕುಂತ್ಕೊಂಡಿರೋದ್ ನನ್ ಕೈ ನೋಡಕ್ ಆಗಲ್ಲ. ಅಣ್ಣ, ನನಗ್ ಗೊತ್ತಿರೋ ಬ್ಯಾಂಕ್ ಮ್ಯಾನೇಜರ್ ಹತ್ರ ಫುಲ್ ಮಾತಾಡಿದೀನಿ. ನಿನ್ ಹತ್ರ ರೇಷನ್ ಕಾರ್ಡ್ ಐತೆ ತಾನೆ? ಆ ರೇಷನ್ ಕಾರ್ಡ್ ಅಡ ಇಟ್ಬಿಟ್ಟು ಹಾಲ್ ಕರಿ ಹೊಸ ತಕೊಂಬರಣ ಬಾಣ. ಅಯ್ಯೋ ಬೇಡ ಕಳ್ಳ, ಮೋಸೆ ನೋ, ನಿನ್ನ ನಂಬೋದು ಕಷ್ಟ ಕಳ್ಳ. ನಾನ್ ಏನಾದ್ರೂ ಯಾವ್ಬಿಟ್ರೆ ಆ ಬ್ಯಾಂಕಿನವ್ರ ಹತ್ರ ನನ್ನೇ ಅಡ ಇಟ್ಬಿಡ್ತಾನೆ. ಮಗ ತಗೋತಾನೆ ನೀನು? ಅಣ್ಣ, ನಾನು ಫುಲ್ ಬದ್ಲಾಗ್ಬಿಟ್ಟಿದೀನಿ. ಹೊಟ್ಟೆಗಿಲ್ದಾಗ ಇಟ್ಟ ಹಾಕಿದ್ಯಾ, ಮಲ್ಗಾಗ ಜಾಗ ಕೊಟ್ಟಿದ್ಯಾ, ನಾನು ಈ ಸರಿ ಏನಾದ್ರೂ ನಿನ್ಗೆ ಉಪಕಾರ ಮಾಡ್ಲೇಬೇಕಣ್ಣ. ಬಾಣ ಬಾರಣ್ಣ ಬಾರಣ್ಣ ಬಾಂತ. ನಾನ್ ಕೊಡ್ಸಿದ ಸಾ ಹೆಂಗೆ? ಏಯ್ ಬಂಬಾಟ ಐತೆ ಕಣ್ಣ. ನಿನ್ ಜೀವನದಲ್ಲಿ ಇದೊಂದು ಒಳ್ಳೆ ಕೆಲಸ ಮಾಡ್ದೆ ನೋಡು. ನಿನ್ನ ಹಳೆ ತಪ್ಪುಗಳನ್ನೆಲ್ಲ ಕ್ಷಮಿಸ್ಬಿಟ್ಟಿದೀನಿ, ನಿನ್ ಮೇಲೆ ಕೋಪ ಇಲ್ಲಪ್ಪ. ಅಸಾ ಎಷ್ಟು ಲೀಟರ್ ಹಾಲು ಕರಿತೆ ಗೊತ್ತಾ? 40 ಲೀಟರ್. ಯಾಕಣ್ಣ ನಿಂತ್ಕೊಂಡ್ಬಿಟ್ಟೆ? ರಾತ್ರಿ ಸರ್ವತ್ ಬೇರೆ ಆಗೋಯ್ತು, ಅಷ್ಟು ದೂರ ಬೇರೆ ಹೋಗ್ಬೇಕು, ಆ ಒಳೆ ಬೇರೆ ದಾಟ್ಬೇಕು. ನೀನ್ ನೋಡಿದ್ರೆ ಈ ಹಸನ ಬೇರೆ ಕಟ್ಕೊಂಡು ಹೆಂಗಲಾ ಹೋಗೋದು? ಒಂದ್ ಕೆಲ್ಸ ಮಾಡೋಣ, ಇವತ್ ರಾತ್ರಿ ಇಲ್ಲೇ ಮಲಗಿದ್ದು ನಾಳೆ ಬೆಳಗಿನ ಜಾವ ಹೋಗಮ್ಮ. ಅಣ್ಣ ನೀನ್ ಹೆಂಗಂದ್ರೆ ಹಂಗೆ, ಆದ್ರೆ ಒಂದು ಏನು, ನೀನ್ ಮನಿಕ ಹಸುನ ನಾನ್ ಕಾಯ್ತೀನಿ. ಬಾಳಪ್ಪ ಬಾಳಪ್ಪ, ಲೋ ಮೊದ್ಲೇ ಸಾಲ ಮಾಡಿ ತಂದಿರೋ ಹಸ ಕಣ್ಲ. ಅಯ್ಯೋ ಬಾಳಪ್ಪ, ನೀನ್ ನಂಬಕ್ ಆಗಕ್ಕಿಲ್ಲ. ಒಂದ್ ಕೆಲ್ಸ ಮಾಡಣ, ಒಂದೊಂದು ಗಂಟೆ ನೀನು ನಾನು ಬದ್ಲಾಯಿಸ್ಕೊಂಡು ಮಲ್ಕೊಳ್ಳೋಣ. ಬೇಡಣ, ನೀನು ತುಂಬಾ ಸುಸ್ತಾಗ್ಬಿಟ್ಟಿದ್ಯಾ, ನೀನ್ ಮಲ್ಕ ಹಸುನ ನಾನ್ ಕಾಯ್ತೀನಿ. ಅಯ್ಯೋ ಲೋ ಶಿಷ್ಯ, ನೀನ್ ಹಸುನ ಕಾಯ್ತೀಯೇನು? ನಾನ್ ಹೆಂಗಿಲ್ಲ ನಂಬೋದ್ ನಿನ್ನ. ನನಗಿಟ್ಟ ಆಗ್ತಾರ ನಿನ್ನೆಂಡ. ಅಯ್ಯಪ್ಪ, ನಾನ್ ಹಸು ಕಾಯ್ತೀನಿ, ನೀ ಹತ್ತಿಗೆ ಇನ್ನೊಂದ್ ಹೆಸ್ರೆ ಈ ಅಮಾವಾಸ್ಯೆ. ನೀ ಮಲ್ಗಣ, ನೀ ಮಲ್ಗಣ, ಹುಷಾರ ಮಲ್ಗಣ. ನೋಡೋ, ನಿನ್ನ ನಂಬ್ಕೊಂಡು ಮಲಗ್ತಾ ಇದೀನಿ. ಮಲ್ಗಣ. ಶಿವ ತ್ರಿಕೇಶ, ಹುಷಾರು ಕಣ್ಲ. ಹಿಂಗ ಹೇಳಿದ್ರೆ ಬೇಜಾರಾಗ್ತದೆ, ಮಲ್ಗಣ. ಏನ್ಲ ನೋಡ್ತಾ ಇದೀಯಾ ಅಣ್ಣ? ನದಿ ಇಲ್ಲ, ಕೆರೆ ಇಲ್ಲ, ಆದ್ರೂ ಆಕಾಶದಿಂದ ಮಳೆ ಬೀಳ್ತಾನೇ ಇರ್ತದೆ. ಹೆಂಗೆ? ಎಂತ ವಿಚಾರವಂತ ಕಣ್ಲ. ಯೋಚಿಸ್ತಾ ಇರು, ಯೋಚಿಸ್ತಾ ಇರು, ಏನಾದ್ರೂ ಹೊಸದು ತಲೆಗೆ ಉಳಿತೈತೆ. ಏಯ್ ನನ್ನ ಹಸ ಹುಷಾರು, ನೀ ಮಲ್ಕೊಳ್ಳೋಣ. ಮನಿಕಳ್ಳ ಮಲ್ಕೊಳ್ಳೋಣ.
ಕಂದ ಈಗೇನಲ್ಲ ಯೋಚನೆ ಮಾಡ್ತಾ ಇದೀಯಾ ಅಣ್ಣ? ತಂತಿಲಿ ಕಟ್ಟಿಲ್ಲ, ಅಗ್ಗಲ್ಲಿ ಬಿಗ್ದಿಲ್ಲ, ಆದ್ರೂ ಚಂದ್ರ ಅಲ್ಲೇ ಅವನಲ್ಲ ಹೆಂಗೆ? ಅಯ್ಯೋ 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 ಅಯ್ಯೋ, ಎಂತ ಅದ್ಭುತವಾದ ವಿಚಾರವಂತ ನೀನು. ಲೋ ತುಂಬಾ ಬುದ್ಧಿವಂತ ಕಣವ್ ನೀನು. ಹೋಗೋಣ, ತುಂಬಾ ಹೊಗಳ್ಬೇಡ ನೀನ್, ನನಗೆ ನಾಚಿಕೆ ಆಯ್ತದೆ. ಇಲ್ಲ ಕಣವ್, ನೀನ್ ಯೋಚನೆ ಮಾಡು, ಇನ್ನೂ ದೊಡ್ಡ ವಿಚಾರ ಏನಾದ್ರು ಮಾಡಿಬಹುದು. ಪಾಪ ಹುಡುಗ ಎಂತ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಡ್ಬಿಟ್ಟೆ. ಛೇ ಛೇ, ಸೊಮ್ಮನಣ್ಣ ನೀನು ಎಮ್ಮೆ ಬಿದ್ದಂಗಿಲ್ಲ, ಬಿದ್ಕೊಂಡಿದ್ಯಾ? ನಾನು ಕಣ್ಗೆ ಎಣ್ಣೆ ಬಿಟ್ಕೊಂಡು ದೆವ್ವಾಕದಂಗೆ ಕಾಯ್ತಾನೆ ಇದ್ದೀನಿ. ಯಾವನ ಬಂದ ಮ್ಯಾತ್ಗಸ ಬಿಚ್ಕೊಂಡ ಕರ್ಕೊಂಡು ಹೊಂಟೇ ಬಿಟ್ಟ. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಣ್ಣ, ಹೆಂಗಣ್ಣ ಬಿಚ್ಕೊಂಡು ಹೋದ ಅವನು? ನನ್ನ ಮಗನೇ ಅಮಾಸೆ, ನಾನು ಹೊಡಿತಾನೆ ಇದ್ದೀನಿ, ನಗ್ತಾನೆ ಇದೆಯಲ್ಲ. ನೀನು ನನ್ನ ಒಬ್ಬನ ಹೊಡಿತಾ ಇದ್ಯಾ? ಓಕೆ, ನಿನಗೆ ಸಾಲ ಕೊಟ್ಟು ಇಡೀ ಬ್ಯಾಂಕ್ ಅವ್ರು ಇಟ್ಕೊಂಡು ಇಕ್ತಾರಲ್ಲ, ಅದೇಂಗೆ? ನಮಸ್ಕಾರ, ಬನ್ನಿ. ನಮಸ್ಕಾರ. ಮಗ, ಏನು ಇದೆಲ್ಲ, ಯಾರಿವರು? ಅಪ್ಪ, ಪ್ರಿಯಾ ನೋಡೋದಕ್ಕೆ ಗಂಡ್ ಕಡೆ ಅವ್ರಿಗೆ ಬರಕ್ ಹೇಳಿದೆ. ಶ್ರೀಕಾಂತ್ ಅಂತೇಳಿ ಗಂಡು, ಅವ್ರ ತಾಯಿ. ಇವ್ರು ನಮ್ಮ ತಂದೆ. ಬನ್ನಿ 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 ಬನ್ನಿ, ಕುತ್ಕೊಳ್ಳಿ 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 ಕುತ್ಕೊಳ್ಳಿ. ಗುಡ್, ಮನೆ ಚೆನ್ನಾಗಿದೆ. ನೀವು ಮಾತಾಡ್ತಾ ಇರಿ, ನಾ ಒಂದ್ 5 ನಿಮಿಷ ಬರ್ತೇನೆ. ಇವನು ನನ್ನೊಬ್ಬನೇ ಮಗ, ಹೆಸರು ಶ್ರೀಕಾಂತ, ಲಾ ಓದಿದಾನೆ, ನಮ್ದು ಮೈಸೂರು. ಬಹಳ ಸಂತೋಷ, ಬಹಳ ಸಂತೋಷ. ಹುಡುಗಿ ನಮ್ಗೆ ಇಷ್ಟ ಆಗಿದೆ ಅಲ್ವೇನೋ? ಹೌದಮ್ಮ. ನಿಮ್ ಹುಡುಗಿಗ್ ನಮ್ ಹುಡುಗ ಇಷ್ಟನಾ ಅಂತ ಕೇಳ್ಬಿಡಿ. ಏನವ್ವ, ಹುಡುಗ ನಿಂಗ ಒಪ್ಪಿಗೆನಾ? ಹ್ಮ್, ಹೆಣ್ಣು ನಾಚಿಕೊಂಡು ತಲೆ ತಗ್ಗಿಸ್ಲು ಅಂದ್ರೆ ಒಪ್ಕೊಂಡ್ಲು ಅಂತಾನೆ. ಅವ ನೀವ್ ಯಾವಾಗ ಎಲ್ಲಿ ಹೆಂಗ್ ಹೇಳಿದ್ರೆ ಹಂಗ್ ನಾವು ಮದುವೆ ಮಾಡ್ಕೊಡ್ತೀವಿ. ನಮ್ಗೆ ಮನೆ ಬೆಳಗೋ ಮಹಾಲಕ್ಷ್ಮಿ ಬೇಕು, ನೀವ್ ಎಲ್ಲಿ ಮಾಡ್ಕೊಟ್ರು ಸರಿನೆ. ಇನ್ಯಾಕ್ ತಡ, ಚಪ್ರ ಹಾಕ್ಸಿ ವಾಲ್ಗ ಊದಿಸ್ಬಿಡದೆ ಅಲ್ವೇ ನಮಗ? ಡೋಲು ಈ ಮಂಗಳ ವಾದ್ಯ ಕೇಳು, ಈ ಮಾರಾಣಿಗೆ ಕಂಕಣ ಕೂಡಿ ಬಂದು ಬಂಧು ಬಳಗ ಬಂದು ಹಿಡಿ ಅಕ್ಷತೆನ ತಂದು ಮನಸಾರೆ ಎಲ್ಲ ಹಾರೈಸಿ ಮುಂದೆ ಕುಂತು ಈ ಯೋಗಾನ ಶುಭ ಯೋಗಾನ, ಈ ಯೋಗಾನ ಶುಭ ಯೋಗಾನ, ಕೋಟಿ ದೇವರು ಹರಸಬೇಕು. ಪಿಪ್ಪಿ ಡೋಲು ಈ ಮಂಗಳ ವಾದ್ಯ ಕೇಳು, ಈ ಮಾರಾಣಿಗೆ ಕಂಕಣ ಕೂಡಿ ಬಂತು ಬಂಧು ಬಳಗ ಬಂದು ಇಡಿ ಅಕ್ಷತೆನ ತಂದು ಮನಸಾರೆ ಎಲ್ಲ ಹಾರೈಸಿ ಮುಂದೆ ಕುಂತು ಹಾ
ಪಿಳಿ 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 ಕಣ್ಣಲ್ಲಿ ಕೋಟಿ ಮಿಂಚಿದೆ. ಆ ಝರಿ ಝರಿ ನೀರಿನ ರಭಸವು ಎದೆಯಲ್ಲಿ ತುಂಬಿಕೊಂಡಿದೆ. ಆ ಘಮ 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 ಮಲ್ಲಿಗೆ ಮುಡಿಯಲ್ಲಿ ನಾಚಿಕೊಂಡಿದೆ. ಆ ಜಿಗಿ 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 ಜಿಗಿಯುವ ಜಿಂಕೆ ಕದ್ದು ನೋಡಿದೆ. ಎಂಥ ಸೌಭಾಗ್ಯ ಬಂತು ಓ ದೇವರೇ, ನನ್ನ ಕರ್ತವ್ಯಕ್ಕೆ ನಿನ್ನದೇ ಆಸರೆ. ನೀ ಹಾಕೊಗೆರೆ ನಾದಾಟೊಲ್ಲ ನನ್ನ ದೊರೆ, ಪಿಪ್ಪಿ ಪಿಪ್ಪಿ ಡೋಲು ಈ ಮಂಗಳ ವಾದ್ಯ ಕೇಳು, ಈ ಮಾರಾಣಿಗೆ ಕಂಕಣ ಕೂಡಿ ಬಂತು. ಬಂಧು ಬಳಗ ಬಂದು ಹಿರಿಯಕ್ಷತೆನ ತಂದು ಮನಸಾರೆ ಎಲ್ಲ ಹಾರೈಸಿ ಮುಂದೆ ಕುಂತು. ಕದಿಮಿ ಗೆಜ್ಜೆಯ ಒಳಗೆ ಯಾವ ಗುಟ್ಟಿದೆ, ಮುಸಿ ಮುಸಿ ನಗುಬಲೆ ಹೊಸಿಲನ್ನು ಮೆಟ್ಟುವ ಆಸೆ ತುಂಬಿದೆ. ಕಿಲ ಕಿಲ ನಗುಬಲೆ ಕಚ್ಚಗಳು ಇಡುವ ಮೋಹ ಬಂದಿದೆ. ಗಲಿಬಿಲಿ ಇಲ್ಲದೆ ಮದುಮಗನೆದುರು ಸೋತ ಹಾಗಿದೆ. ಆನಂದ ಕಣ್ಣೀರೆ ಕಡಲಾಗಿದೆ, ಇನ್ನು ಈ ಜನ್ಮಕ್ಕಿನ್ನೇನು ಬೇಕಾಗಿದೆ. ಈ ಪ್ರೀತಿ ಹೊರೆ ನಾತಾಳೊಲ್ಲ ನನ್ನ ದೊರೆ, ಪಿಪ್ಪಿ ಪಿಪ್ಪಿ ಡೊಲು ಈ ಮಂಗಳವಾದ ಕೇಳು, ಈ ಮಾರಾಣಿಗೆ ಕಂಕಣ ಕೂಡಿ ಬಂತು. ಬಂಧು ಬಳಗ ಬಂದು ಇಡೀ ಅಕ್ಷತೆಯ ತಂದು ಮನಸಾರೆ ಎಲ್ಲ ಹಾರೈಸಿ ಮುಂದೆ ಬಂತು. ಬರ್ತೀನಿ ಮಾವ. Oh!
ಮತ್ತೆ ಹೇಳಿದೆ, ನೀರಲ್ಲಾಡಿದ್ರೆ ಮುಳುಗೋಗ್ತೀಯಾ, ಬೆಂಕಿ ಇಲ್ಲಾಡಿದ್ರೆ ಸುಟ್ಟೋಗ್ತೀಯಾ, ನನ್ ಜೊತೆ ಆಟ ಆಡಿದ್ರೆ ಸತ್ತೋಗ್ತೀಯಾ. ಅಭಯ ಏನ್ ಮಾಡ್ತಾ ಇದ್ದೀರಾ ಬಿಡಿ ನನ್ನ. ನಿಮ್ ವಂಶ ನಿರಂಶ ಮಾಡ ತನಕ ನಾನ್ ನಿದ್ರೆ ಮಾಡಕ್ಕಿಲ್ಲ ಕಣ್ರು. ಯಾನೇ ನನ್ ನೋಡ್ದಪ್ಪ ಏನ್ ಹೇಳ್ಬಿಟ್ಟೋಗ್ತಾನೆ ಅವನು. ಬೇಡ ಕಣು, ಸಮಾಧಾನ ಮಾಡ್ಕೊ. ಮನೆಯಾಗೆ ಮಂಗಳ ಕಾರ್ಯ ಮುಗಿದೈತೆ, ರಕ್ತಪಾತ ಆಗೋದ್ ಬೇಡ. ನೀನಿನ್ನು ಬಾಳೆ ಬದುಕಬೇಕಾದವನು. ಸಮಾಧಾನ ಮಾಡ್ಕೋಪ್ಪ, ಸಮಾಧಾನ ಮಾಡ್ಕೊಳು. ನಮಗಾಗಿ ಅಲ್ಲಿ ಮಂಚ ಕಾದಿದೆ. ಪ್ರಿಯಾ, ಶ್ರೀಕಾಂತ ಇಡ್ಲಿ ಬಿಸಿ ಇದೆ, ಇನ್ನೊಂದು ಹಾಕಿಸ್ಕೊಳ. ಬೇಡಮ್ಮ ಸಾಕು, ಪ್ರಿಯಾ ಟಿಫನ್ ಮಾಡಿದ್ಲೇನಮ್ಮ. ಇನ್ನೂ ಅವಳು ಪೂಜೆನೇ ಮುಗ್ದಿಲ್ಲ, ಪೂಜೆ ಮುಗಿದ್ಮೇಲೆ ಒಟ್ಟಿಗೆ ಮಾಡ್ತೀವಿ ಆಯ್ತಾ? ಮುತ್ತೈದೆ ಮಗ ಎತ್ತರೆ ಮುಂಡೆಗ್ ಮುಲ್ಕಾಟ ಅಂತಾರಲ್ಲ ಅಂತ ಸುತ್ತಾತಿ ನಿಮ್ಮ ಅವ್ವ. ಎತ್ತಗರ ಹೋಗಿ ಸಾಯ್ಬಾರ್ದ ಈ ಮುದುಕೆ. ಏನವ ಏನವ ಇದಲ್ಲ ಮಗ, ಹಾವು ಕಚ್ಚಿ ಸಾಯ್ತಿದ್ದ ವಂಶದ ಕುಡಿನ ಉಳಿಸ್ದೆ ಅಂತ ನಿನ್ನ ಪಾದಕ್ಕೆ ಹೂವ ತಂದು ಹಾಕಿದೆ, ವಂಶ ಬೆಳಿಲಿ ಅಂತ ಇವಳು ತಂದು ಗಂಟು ಹಾಕಿದೆ. ಇವಳ ಮಾತು ಕೇಳ್ಕೊಂಡು ಮಗ ನನ್ನ ಮನೆಯಿಂದ ಹೊರಗಾಗ್ತಿದ್ದನಪ್ಪ, ಮಗನ್ನ ಬಿಟ್ಟು ಹೋಗೋಕು ಆಗದೆ, ಈ ಅವಮಾನ ತಡ್ಕೊಳಕು ಆಗದೆ ಸಾವನ್ನು ಹುಡುಕೊಂಡು ಹೊಂಟಿವನಪ್ಪ, ಸಾವನ್ನು ಹುಡುಕೊಂಡು ಹೊಂಟಿವನಿಕ್ಕಂತ. ಈ ಮಗ ಜೀವಂತವಾಗಿರೋವರೆಗೂ ಯಾವ ಸಾವು ನಿನ್ನೆಲ್ಲೂ ಕರ್ಕೊಂಡೋಗಲ್ಲವ. ಬೇಡ ಮಗ, ಕಬಾಳು ಕೊಡಿ ಬೇಡ. ಇವ್ರಿಗೆ ಚಿಕ್ಕ ವಯಸ್ಸಿನಲ್ಲಿ ಕಬಾಳು ಗುರ ಆಗಿತ್ತು, ತುಂಬಾ ಕಷ್ಟಪಟ್ಟು ಉಳಿಸ್ಕೊಂಡೆ. ನೀನೀಗ ಕಬಾಳು ಕೊಡಿದ್ರೆ ಸತ್ತೆ ಹೋಗ್ತಾನೆ. ನೋಡ್ದೆ ನಾ ಅವನ್ ಮನ್ಸ್ನ, ನಾನು ಒಂದೊಂದು ಏಟ್ ಹೊಡಿಬೇಕಾದ್ರು ಅಯ್ಯೋ ಅಮ್ಮ ಅಯ್ಯೋ ಅಮ್ಮ ಅಂತಂದಲ್ಲ, ಒಂದೇ ಒಂದ್ಸಲಿ ಆದ್ರೂ ಅಯ್ಯೋ ನನ್ನ ಹೆಂಡತಿ ಅಯ್ಯೋ ನನ್ನ ನಾದ್ನಿ ಅಯ್ಯೋ ನನ್ನ ಬಾಮೇದ ಅಂತ ಯಾಕೋ ಅನ್ಲಿಲ್ಲ? ಇದನ್ನೇ ಕಣ ತಾಯಿ ಕರಳು ಅನ್ನೋದು, ಕೇಳಿ ಕೊಡೋಳು ಎಂಟಿ, ಕೇಳ್ದೆ ಕೊಡೋಳೆ ತಾಯಿ ಕಣ, ತಾಯಿ ಮಾರು ಎಂಟಿ ಮೊಳ ಕಣ ಅಂತ ತಾಯಿ ಕಣ್ಣಲ್ಲಿ ನೀರ್ ತರಿಸ್ಬಿಟ್ಟಲ್ಲ. ಈ ಪಾಪಿನ ಕ್ಷಮಿಸ್ಬೇಡ ಅಣ್ಣ, ನನ್ನಂತ ಪಾಪಿನ ಕ್ಷಮಿಸ್ಬೇಡ. ಎಂಟಿ ಹೇಳಿದ ಬೆಣ್ಣೆ ಮಾತಿ ಮರಳಾಗಿ ನನ್ನ ತಾಯಿ ಕಣ್ಣಲ್ಲಿ ನೀರ್ ಹಾಕ್ಸ್ಬಿಟ. ಇನ್ ಯಾವತ್ತ ಹಿಂಗ ಹಾಕಿಲ್ಲ, ಇನ್ ಯಾವತ್ತ ಹಿಂಗ ಮಾಡಕ್ಕಿಲ್ಲ ಅಣ್ಣ. ತನ್ನ ಕರಳು ಬಳ್ಳಿನ ಕತ್ತರಿಸ್ಕೊಂಡು ಇನ್ನೊಂದು ಜೀವನ ಸೃಷ್ಟಿ ಮಾಡೋ ಶಕ್ತಿ ಇರೋದು ಈ ಜಗತ್ತಲ್ಲಿ ತಾಯಿ ಒಬ್ಬಳಿಗೆನೆ. ಅಮ್ಮ ಅನ್ನೋ ಪದ ಇಲ್ದಿದ್ರೆ ಈ ಜಗತ್ತೇ ಶೂನ್ಯ ಕಣೋ.
ಹೆತ್ತ ತಾಯಿನ ಪೂಜೆ ಮಾಡೋ ಪ್ರತಿಯೊಬ್ಬ ಮಗನಿಗೂ ಆ ಶಿವ ಕಾಣಿಸ್ತಾನೆ. ಪ್ರಿಯಕ್ಕ, ಮದ್ವೆ ಆಗ ಬಂದಾಗ್ಲಿಂದ ನಾನು ನೋಡ್ತಾನೆ ಇದ್ದೀನಿ, ಪ್ರಿಯಾ ಯಾವಾಗ್ಲೂ ಒಂಥರ ಇರ್ತಾಳೆ. ನಿಮ್ಮಿಬ್ರ ಮಧ್ಯದಲ್ಲಿ ಅಂತ ಒಳ್ಳೆ ಸಂಬಂಧಗಳೇನು ನನ್ ಕಣ್ಣು ಕಾಣ್ತಾ ಇಲ್ಲ. ಅಮ್ಮ, ಅವಳಿಗೆ ಅಪ್ಪನ ಅಟ್ಯಾಚ್ಮೆಂಟ್ ಜಾಸ್ತಿ, ನಮ್ ಜೊತೆ ಹೊಂದ್ಕೊಳ್ಳಕ್ಕೆ ಸ್ವಲ್ಪ ದಿನ ಆಗ್ಬೋದು. ನಾನೇನು ಅವಳಿಗೆ ಬಲವಂತ ಮಾಡ್ತಾ ಇಲ್ಲ. ಅಲ್ಲ ಕಣು, ಒಂದೇ ಕಡೆ ಮಂಕಾ ಕೂತ್ರು ತಲೆಯಲ್ಲಿ ಬೇರೇನೂ ಬೆಳೆಯುತ್ತೆ. ಒಂದೆರಡು ದಿನ ಅವಳ ಅವ್ರ ಅಪ್ಪನ ಮನೆಗೆ ಕರ್ಕೊಂಡು ಹೋಗ್ಬಾ, ಅವಳಿಗೂ ಸ್ವಲ್ಪ ಚೇಂಜಸ್ ಇರುತ್ತೆ. ಆಯ್ತಮ್ಮ, ನಾಳೆನೇ ಅವಳನ್ನ ಕರ್ಕೊಂಡು ಹೋಗಿ ಬಿಟ್ಬಿಡ್ತೀನಿ. ಬೆಳಿಗ್ಗಿಂದ ತುಂಡು ಎತ್ತಿ ಎತ್ತಿ ನಡಾನೆ ಬಿದ್ದೋಯ್ತು, ಇನ್ನೂ ಶಕ್ತಿ ಬಂದಿಲ್ಲ. ಅಷ್ಟರಲ್ಲೂ ಒಂದು ದಮ್ಮ ಹೊಡೆದು ಬಿಡೋಣ. ಇಂಕಾ ಮಿಷಿನ್ ಸ್ಟಾರ್ಟ್ ಆಗಲೇದು, ನೀವು ದಮ್ ಸ್ಟಾರ್ಟ್ ಚೆನ್ನವ. ಬೆಳಗ್ಗೆ ಬೆಳಗ್ಗೆ ಓತ್ಲ ಹೊಡ್ಕೊಂಡು ನಾಕು ಮುಂಡ ಮೋದ್ಬೇಕು ಅನ್ಕೊಂಡು ನಾವ? ಹಂಗಲ್ಲ ಸ್ವಾಮಿ, ಸುಸ್ತಾಯ್ತು, ಅದೇ ಕೇಳಿದ್ನಲ್ಲ. ಏಮಯ್ಯ ನಿದ್ಕೊಳು, ಅಡ್ವಾನ್ಸ್ ಕೆಲಸ ಮಾಡೋಂಗಿದ್ರೆ ಚೈ ಲೇದರ್. ಸ್ವಾಮಿ ಹಂಗ ಅನ್ಬೇಡಿ, ನನಗೇನು ಬೇಡ, ನಾನು ಕೆಲಸ ಮಾಡ್ಕೊಂಡಿರ್ತೀನಿ. ಹುಷಾರ್ ಹುಷಾರ್, ಅಡ್ವಾನ್ಸ್ ಅಂಟ ಅಡ್ವಾನ್ಸ್. 1,000 ರೂಪಾಯಿ ಕೇಳಿದ್ರೆ ಉಚ್ಚನ ಈ ತರ ಆಡ್ತಾನೆ ಈ ನನ್ ಮಗ ಬೇರೆ. ಅಯ್ಯೋ ಅಯ್ಯೋ, ನಿನಗ್ ಹೃದಯ ಇಲ್ವಾ? ನೀ ದೇವ್ರೇ ಅಲ್ಲ, ನಿನ್ ಕಣ್ಣೇ ಇಲ್ಲ. ಅಮಾಸೆ, ಅವತ್ ಕೈ ಕೊಟ್ಟು ಹೋದ್ ನನ್ ಮಗ, ಇವತ್ತು ಬೈಕೊಂಡು ಡೌ ಮಾಡ್ಕೊಂಡ್ ಬರ್ತಾ ಇದೀಯಲ್ಲ, ಯಾರ್ಗ ಬೈತಾ ಇದೀಯಾ? ಅಣ್ಣ, ನಿನಗೆ ಇಂಥ ಪರಿಸ್ಥಿತಿ ತಂದಿಟ್ಬಿಟ್ಟಲ್ಲ, ಆ ದೇವ್ರಿಗೆ ಬೈತಾ ಇದೀನಣ್ಣ. ಏ ಅದಂಗಿರ್ಲಿ ಅಮಾಸೆ, ಏನ್ಲ ನಿನ್ನ ಅವತಾರ ಎಲ್ಲ ಬದ್ಲಾಗ್ಬಿಟ್ಟೈತಲ್ಲ. ಲೆವೆಲ್ ಅಣ್ಣ ಲೆವೆಲ್, ವರ್ಕ್ ಚೇಂಜ್ ಆದ್ಮೇಲೆ ಗೆಟಪ್ ಚೇಂಜ್ ಆಗ್ಲೇಬೇಕಲ್ವಾ? ಬೈದ ಬೈ ನಾನ್ ಬಂದಿದ್ದೇ ಮರ್ತ್ಬಿಟ್ನಲ್ಲ. ಬೈದ ಬೈಯ ಇಂಗ್ಲಿಷ್ ಬರೆ ಮಾತಾಡ್ತಾನಲ್ಲಪ್ಪ. ನಾನು ವರ್ಕ್ ಮಾಡ್ತಾ ಇರೋ ಶಿಪ್ ಅಲ್ಲಿ ಅಡುಗು ಅಡುಗು ಅಂಡರ್ಸ್ಟ್ಯಾಂಡ್, ಅಡುಗು ಅಡುಗು. ಅದರಲ್ಲಿ ನೀನು ಒಂದು ಕೆಲಸ ನೋಡ್ಕೊಂಡ್ ಬಂದ, 10,000 ರೂಪಾಯಿ ಸಂಬಳ, ಓನ್ಲಿ 10,000 ರೂಪೀಸ್. ಓಕೆ, ನನಗೆ ಕೆಲಸನ ಅಡುಗಲ್ಲಿ 10,000 ರೂಪಾಯಿ ಸಂಬಳ? ನೀನೇನೋ ನನ್ನ ಬ್ಯಾಡ್ ಟೈಮ್ ಅಲ್ಲಿ ಇದ್ದೆ ಅಂತ. 10,000 ಅಂದ ತಕ್ಷಣ ಬಾಡಿನೇ ಮಾಯ. ಪಂಪಿಸ್ತಾನ ಗೋವಿಂದ, ಪಂಪಿಸ್ತಾನ. ಏಯ್ ಗೋವಿಂದ ಶೆಟ್ಟಿ, ಏನಂದೆ ನೀನು? 1,000 ರೂಪಾಯಿ ಅಡ್ವಾನ್ಸ್ ಕೇಳಿದ್ರೆ ನನ್ನ ಮಗನೇ ಬಾಯಿಲ್ಲ ಮಾತಾಡ್ತೀಯ? ನಾನ್ ನಿನ್ಗೆ ಎಷ್ಟೋ ಕೇಳಿದೆ, ಮೇಲೆ ಕೆಳಗೆ ಮುಚ್ಕೊಂಡು ಮಾಡುವಂತೀಯ? 10,000 ರೂಪಾಯಿ ಸಂಬಳ ಮಗನೇ, ನನ್ನ ಶಿಕ್ಷ ಬಂದವ್ರೆ. ಅಡ್ವಾನ್ಸ್ ಕೇಳಿದ್ರೆ ಇಲ್ಲ ಅಂತೀಯ? ಯಾವ ನಾಯಿ ಬೇಕು ನಿನ್ ಕೆಲಸ? 10,000 ರೂಪಾಯಿ ಸಂಬಳ, 10,000 ರೂಪಾಯಿ ಸಂಬಳ. ಹೋಗ್ಲಿ ಬಿಡುಗರು, ಟೆನ್ಷನ್ ತಗೋಬೇಡ ನೀನು. ಅದ್ ಸರಿ ಕಣ ಶಿಷ್ಯ, 10,000 ರೂಪಾಯಿ ಸಂಬಳ ಸರಿಯಪ್ಪ, ಕೆಲಸ ಏನಂತ ಹೇಳೇ ಇಲ್ವಲ್ಲ. ಸ್ವಲ್ಪ ಬೆನ್ನು ಕಡಿತಾ ಇದೆ ಕೆರಿ, ಹೇಳಲು ವೆರಿ ಸಿಂಪಲ್, ನೀನೇನು ತಲೆ ಕೆಡಿಸ್ಕೋಬೇಡ, ಎಲ್ಲ ಆಗುತ್ತೆ. ಅಲ್ಲಲ್ಲೋ, ನನ್ನ ಹೆಂಡ್ರಿಗಾದ್ರೂ ಹೇಳೋದು ಬೇಡವಾ ನಾನು ಶಿಪ್ ಅಲ್ಲಿ ಏನ್ ಕೆಲಸ ಮಾಡ್ತೀನಿ ಅಂತ? ಬ್ರೋ, ನೀನು ಶಿಪ್ ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡೆ ಸೇರ್ಕೊಂಡೆ ಶಿಪ್ ದುಬೈಗೆ ಹೋಗ್ತಾ ಇದೆ. ಹೋಯ್ತಾ? ಎಸ್, ಹೋಗ್ತಾ ಇದೆ. ಹೋಯ್ತಾ? ಮುಂದೆ ಕೇಳಲು. ಸಮುದ್ರದ ಮಧ್ಯದಲ್ಲಿ ಮಧ್ಯರಾತ್ರಿ 12 ಗಂಟೆಯಲ್ಲಿ ಶಿಪ್ ಕೆಟ್ಟು ನಿಂತೋಗುತ್ತೆ. ನಿಂತೋಗುತ್ತೆ? ಅವರು ಸ್ಟೈಲ್ ಆಗಿ ನಿನ್ನ ಕರೀತಾರೆ. ನನ್ನನ್ನು ಕರೀತಾರ? ಏನಕ್ಕೋ ಶಿಷ್ಯ. ವೆರಿ ಸಿಂಪಲ್, ಅಡಗಿಂದ ನಿನ್ ಕೆಳಗಿಳಿದು ಮಧ್ಯರಾತ್ರಿ 12 ಗಂಟೆಯಲ್ಲಿ ಅಡಗಿನ ತೆಳ್ಳಬೇಕು.
ಕೆಳಗಿಳಿದ್ಬಿಟ್ಟು ಅಡುಗನ್ನ ಮಗನೇ ನಮಸ್ಕಾರ ಅಮ್ಮ. ಈಗ ಬಂದ್ರ? ಈಗ ತಾನೆ. ಪ್ರಿಯಾ ಏನಾಯ್ತವ? ಪ್ರಿಯಾ ಯಾಕೇನಾಯ್ತು? ಅಪ್ಪ ನನ್ಗೆ ಯಾಕೋ ತುಂಬಾ ತಲೆ ಸುತ್ತದೆ. ಸರಿ ಸರಿ ಅಪ್ಪ, ಒಳಗೆ ನೀರು ಕುಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಸಾಮಾನ್ಯ ಒಳಗೆ ತಗೊಂಬರ್ರೋ. ನಿಂಗವ ಒಂದ್ ತಮ್ಗೆ ನೀರು ತಗೊಂಬವ. ಅಳಿಮಯ, ಇಷ್ಟು ಬೇಗ ನನ್ ತಾತ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಬಲೆ ಬಲೆ, ಶಬಾಷ್ ಅಳಿಮಯ, ಶಬಾಷ್. ಅಳಿಮಯ, ಯಾಕೇನಾಯ್ತು? ಏನಿಲ್ಲ, ಹುಟ್ಟೋ ಮಗುಗೆ ನಿಮ್ ಹೆಸರು ಇಡ್ಬೇಕು ಅಂತ ನಾವಿಬ್ರು ಡಿಸೈಡ್ ಮಾಡಿದೀವಿ. ಇಡೀ ಇಡೀ ಭರ್ಜರಿಯಾಗಿರ್ತೈತೆ. ಅಲ್ವೇನೆ ಪ್ರಿಯಾ? ಇದನ್ನೆಲ್ಲ ಬಿಸಾಕ್ತಾ ಇದೀರಾ? ನಿನ್ನ ಬೇವರ್ಸಿ ಬಾಯಿಂದ ನನ್ನ ಅಪ್ಪ ಅಂತ ಕರ್ಸ್ಕೋಬೇಕೇನು? ಕುಲ ಗೋತ್ರ ಗೊತ್ತ ಇಲ್ದಿರೋ ಕಲಬೆರಕೆ ನಾಯಿ ನೀನು. ನಿನ್ನ ಇನ್ನೂ ನನ್ನ ಮನೆಯಾಗಿ ಇಟ್ಕೋಬೇಕೇನು? ಅವತ್ತು ನನ್ನ ಮಗಳು ನಿನ್ನ ಇಷ್ಟಪಟ್ಲು ಅಂತ ನಾನೇನಾದ್ರೂ ದುಡ್ಡು ಕೊಪ್ಕೊಂಡ್ಬಿಟ್ಟಿದ್ರೆ ನಿನಗೆ ಹುಟ್ಟೋ ಮಗನೇ ನನ್ನ ವಂಶೋದ್ಧಾರಕ ಅಂತ ತಿಳ್ಕೋಬೇಕಾಗಿತ್ತು. ನೀನ್ ಅನಾಥ ಅಂತ ಗೊತ್ತಿದ್ದು ನಾನೇ ಅಪ್ಪ ಅಂತ ಸುಳ್ಳು ಹೇಳಿ ಅಣ್ಣ ತಂಗಿ ನಾಟಕ ಆಡಿಸ್ದೆ. ನಾನ್ ಅನ್ಕೊಂಡವನ್ಗೆ ಕೊಟ್ಟು ನಿನ್ನ ಕೈಯಾಗೆ ಮದುವೆ ಮಾಡಿಸ್ದೆ. ಹೆಂಗಲ್ಲ ನಿನ್ನ ಕೈ ಬೆರಳಿಂದಾನೇ ನಿನ್ ಕಣ್ಣು ಚುಚ್ಚಿದೆ. ನಿನ್ನ ಆಸೆನೆಲ್ಲ ಮಣ್ಣುಪಾಲು ಮಾಡಿಬಿಟ್ಟೆ. ಇವಾಗ ನನ್ನ ಮಗಳು ಒಟ್ಟಾಗೆ ನನ್ನ ವಂಶದ ಕುಡಿ ಬೆಳೀತಾ ಇದೆ. ಸಂತೋಷ, ಓ ಸಂತೋಷ. ಇಂತ ಒಳ್ಳೆ ದಿನಕ್ಕೆ ನಾನು ಕಾಯ್ತಾ ಇದ್ದಿದ್ದು. ಮದುವೆ ಆದ ಮಾರನೇ ದಿನನೇ ನೀನು ಸಾಯಿಸ್ಬೇಕು ಅಂತ ರಂಗನ ಬಿಟ್ಟೆ. ನಿನ್ನ ಅದೃಷ್ಟ ನೆಟ್ಟಿಗಿತ್ತು, ಬಚಾವಾಗ್ಬಿಟ್ಟೆ. ಹೇಳೋ ಇಲ್ಲಿ, ತಲತಲಾಂತರದಿಂದ ನಮ್ಮ ವಂಶ ಗೌರವನ ಉಳಿಸ್ಕೊಂಬಂದಿರೋ ರಕ್ತ ಕಣ ಇದು. ಅಂತಾದ್ರಾಗೆ ನಿನ್ನ ದಶೆಯಿಂದ ನನ್ನ ಮಗಳ ಕೈಲಿ ಅವತ್ತು ನನ್ನ ಕಬ್ಬಾಳು ಕೊಡಿಸ್ಬಿಟ್ಟೆ. ಅವತ್ತೇ ನಾನು ನಿನ್ನ ಮ್ಯಾಗ ಒಂದು ಕಣ್ಣಿಟ್ಟಿದೆ ಕಣು. ನಿನ್ನಂತವನಿಗೆ ನನ್ನ ಮಗಳು ಕೊಟ್ಟು ನನ್ನ ಮೈ ಕೇರ್ಕೊಳ್ಳೋದಕ್ಕೆ ಕರ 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 ಅಂತ ನಂಗೇನು ಉಚ್ಚನಾಗಿ ಕರೆದೈತೇನ? ಇವನ್ ಜನ್ಮ ಜಾಲಾಡಿಸಿ ಊರಿಂದ ಆಚೆ ಬಿಸಾಕ್ಬಾರ. ನನ್ ಮಾತು ಕೇಳಪ್ಪ. ಬೇಡ.
ಬೇರೆ ಯಾರೋ ಇದ್ದಾರೆ ಅಂತ
ನನಗೆ ಮೊದಲಿಂದನು ಅನುಮಾನ ಇತ್ತು. ಆದರೆ ಅದರ ಹಿಂದೆ ಇಷ್ಟು ದೊಡ್ಡ ಕಥೆ ಇದೆ ಅಂತ ಗೊತ್ತಿರಲಿಲ್ಲ. ನೋಡಿ, ಹುಟ್ಟೋ ಮಗುಗೆ ನಿಮ್ಮ ಹೆಸರು ಇಡ್ತೀನಿ ಅಂತ ಹೇಳಿದ್ದು ಸುಳ್ಳು. ಇವತ್ತಿನವರೆಗೂ ನಾನು ಅವಳನ್ನ ಮುಟ್ಟೇ ಇಲ್ಲ. ಜಾತಿ ಧರ್ಮಕ್ಕಿಂತ ಮನುಷ್ಯತ್ವ ಮುಖ್ಯ. ಜಾತಿ ವ್ಯಾಮೋಹಕ್ಕೆ ಮಗಳನ್ನ ಬಲಿ ಕೊಟ್ಟ ಕ್ರೂರ ಮೃಗ ನೀನು. ನೀನು ನೆರಳು ಇಲ್ದಿರ ಜಾಗದಲ್ಲಿ ಕತ್ತರಿಸಬೇಕು ತೂನೆ ಜನ್ಮಕ್ಕೆ. ಮನುಷ್ಯನ ನೀನು ಈಗ ನಿಂಗೆ ಸಂತೋಷ ಆಯ್ತಾ ಅಪ್ಪಯ್ಯ? ಯಾವ ಪಾಪಕ್ಕೋಸ್ಕರ ನಂಗೆ ಶಿಕ್ಷೆ? ಒಂದೇ ಒಂದು ಹೆಣ್ಣುಗೋಸ್ಕರ ಇಷ್ಟು ದೊಡ್ಡ ನಾಟಕ ಆಡ್ಬೇಕಾಗಿತ್ತ? ನೀನ್ ಒಂದೇ ಒಂದು ಮಾತು ಹೇಳಿದ್ರೆ ನನ್ನ ತಲೆನ ತೆಗೆದು ನಿನ್ ಕಾಲ ಹತ್ರ ಇಡ್ತಾ ಇದ್ದೆ. ನೀನ್ ಪ್ರಿಯಾನ ಬಿಟ್ಬಿಡು ಅಂತ ಹೇಳಿದ್ರೆ ನಾನ್ ಬಿಟ್ಬಿಡ್ತಾ ಇದ್ದೆ. ಗೌಡ ತನ್ನ ಮಗಳಿಗೋಸ್ಕರ ನಾಟಕ ಆಡ್ದ, ಸರಿ. ನೀನ್ ಯಾರಿಗೋಸ್ಕರ ಆಡ್ದೆಪ್ಪ? ಮಮತೆ ಪಾಶಕ್ಕೆ ಸಿಕ್ಕಿ ಮಗಳ ಮೇಲಿನ ವಾತ್ಸಲ್ಯದಿಂದ ನಿನಗ್ ದ್ರೋಹ ಮಾಡ್ಬಿಟ್ಟೆ ಕಣ, ದ್ರೋಹ ಮಾಡ್ಬಿಟ್ಟೆ ಮಾದ. ಸತ್ತು ಸ್ವರ್ಗದಲ್ಲಿರೋ ಮಗಳಿಗೆ ಅಂತ ಎಷ್ಟ್ ಚೆನ್ನಾಗ್ ಸುಳ್ಳು ಹೇಳ್ತೀಯಪ್ಪ. ಇಲ್ಲ ಕಣ, ಅವಳು ಸತ್ತಿಲ್ಲಪ್ಪ, ಬದುಕಿದಾಳೆ ಕಣ. ಸತ್ಯವಾಗ್ಲು ನಡೆದಿರೋದನ್ನ ನಿನ್ ಕೇಳಿದ್ರೆ ನಿನ್ಗೆ ಆಶ್ಚರ್ಯ ಆಗತ್ತಪ್ಪ. ಅವತ್ತು ನಾನ್ ಸಿಟಿಗೆ ಹೋಗಿದ್ನ, ಅವತ್ ಏನಾಯ್ತು ಅಂದ್ರೆ ಯಾಕೆ ಏನಾಯ್ತು? ನನ್ಗೆ ಯಾಕೋ ಭಯ ಆಗ್ತಿದೆ. ಇದೇನು ಹೊಸದ ಭಯ ಬೀಳಕ್ಕೆ? ಹಂಗಲ್ಲ, ನಾನು ಹೇಳ್ತಿರೋದು ನನ್ನ ಹೊಟ್ಟೆಯಾಗೆ ನಿಮ್ ಮಗು ಬೆಳೀತಿದೆ. ಮುಂದೆ ಬರ್ತಿರೋ ಹೊಟ್ಟೆ ಮಡ್ಕೊಂಡು ಮನೇಲಿ ಇರಕ್ಕಾಗ್ತಿಲ್ಲ, ಊರಲ್ಲಿ ತಲೆ ಎತ್ಕೊಂಡು ತಿರುಗಾಡಕ್ ಆಗಲ್ಲ. ಈ ವಿಷಯ ಯಾರಿಗಾದ್ರೂ ಹೇಳೋಣ ಅಂದ್ರೆ ನಿಮ್ ಮರ್ಯಾದೆ ಪ್ರಶ್ನೆ. ಅಪ್ಪನ ಮರ್ಯಾದೆ ಜೊತೆಗೆ ನಿಮ್ ಮಾನನ್ನು ತೆಗಿಯಕ್ಕೆ ನನ್ಗೆ ಇಷ್ಟ ಇಲ್ಲ. ಅಣಿ, ನೀವಿಬ್ರು ಮಾತಾಡ್ತಿರೋದನ್ನ ಕದ್ದು ಕೇಳಿಸ್ಕೊತಾವಳೆ. ಪವಿತ್ರ, ಒಂದ್ ನಿಮಿಷ ಬಾ. ಆ ಮರ್ಯಾಗ ಹೋಗಿ ನಿನ್ ಬಟ್ಟೆ ಬಿಚ್ಕೊಡು. ಯಾಕೆ? ಬೇಗ ಹೋಗಿ ಬಿಚ್ಕೊಡು, ಆಮೇಲೆ ಹೇಳ್ತೀನಿ. ಹೋಗು. ಆಯ್ತಾ? ರಂಗ. ಅವಳು ಬಟ್ಟೆ ಬಿಚ್ಚ. ಗುರ್ತಿಗಬಾರ್ದು, ಹಂಗ್ ಮಾಡ್ಬೇಕು. ಸತ್ತಿರೋಳು ಪೂಜಾರಪ್ಪನ ಮಗಳು ಅನ್ನಂಗ ಆಗ್ಬೇಕು. ತಗೋ ಇದನ್ನ ಬೇಗ ಹಾಕು. ಬರ್ದಿರೋ ಬ್ರಹ್ಮನ್ ಜೊತೆಗೆ ಓಡ್ಸಿರೋ ಅಪ್ಪ ಬಂದ್ರು ಅವಳು ಗುರು ಸಿಗಲ್ಲ. ಇದಪ್ಪ ನಡೆದಿದ್ದು, ಊರವರೆಲ್ಲ ನನ್ ಸತ್ತೋದೆ ಅಂತ ತಿಳ್ಕೊಂಡ್ರು. ಆದ್ರೆ ಗೌಡ್ರು ನನ್ನ ಮಗುನ
ಈ ಮನೆಯಲ್ಲಿಟ್ಟು ಸಾಕ್ತಿದಾರಪ್ಪ. ನಾನು ಬದುಕಿದ್ದೀನಿ ಅಂತ ಗೊತ್ತಾಯ್ತಲ್ಲಪ್ಪ, ಯಾಕೆ ಹೇಳ್ತಿದ್ಯಾ? ಸತ್ತ ಹೋಗಿದ್ದಾಳೆ ಅಂತ ತಿಳ್ಕೊಂಡಿದ್ದ ಮಗಳು ಬದುಕಿ ಎದುರುಗಡೆ ಕೂತಿರ್ಬೇಕಾದ್ರೆ ಸಂತೋಷದಿಂದ ಬಂದ ಕಣ್ಣೀರಮ್ಮ ಇದು. ಪಾಪ ಏನ್ ಹೆಸರಿಟ್ಟಿದ್ಯಮ್ಮ? ನಿಮ್ಮ ಹೆಸರು ಇಟ್ಟಿದ್ದೀನಪ್ಪ. ಹೌದಾ ಅಪ್ಪ? ನಾನು ಇಲ್ಲಿರೋ ವಿಷಯ ನಿಮ್ಗೆ ಯಾಕೆ ಗೊತ್ತಾಯ್ತು? ನಾನೇ ಹೇಳಿ ಕರೆಸಿದ್ದು. ಕುಂದ್ಕೋ ಪೂಜಾರಪ್ಪ, ಸತ್ತೋಗಿರೋ ಮಗಳು ಬದುಕಿರೋದನ್ನ ನೋಡಿ ಹಾಲು ಕುಡಿದಷ್ಟು ಸಂತೋಷ ಆಗಿರ್ಬೇಕು ಅಲ್ವಾ? ಲೋಕದೃಷ್ಟಿಯಾಗಿ ಮಣ್ಣಾಗಿರೋ ನಿನ್ನ ಮಗಳನ್ನ ನಿಜವಾಗಲೂ ನಿನ್ನೆದುರಾಗೆ ಮಣ್ಣು ಮಾಡಿಬಿಟ್ರೆ? ಸಿಟ್ನಲ್ಲಿ ಯಾಕೆ ಏನೇನೋ ಮಾತಾಡ್ತಾ ಇದ್ದೀರಾ? ಗೊತ್ತು ಗುರಿ ಇಲ್ದಿರೋ ಆ ಬೇಕನಾಸಿನ ಮನೆಯಾಗಿಟ್ಕೊಂಡು ಇಟ್ಟಾಗ್ತಾ ಇದೆಯಲ್ಲ, ಅಂತ ಬೇವರ್ಸಿನ ನನ್ನ ಮಗಳು ಪ್ರೀತಿ ಮಾಡ್ತಾವಳೆ. ಲವ್ ವಿದ್ಯಾವಂತ ಮಗಳು ಅಪ್ಪ ಅನ್ನೋದನ್ನ ಮರೆತು ಊರ ಜನರ ಮುಂದೆ ಈ ಕೆನ್ನೆಗೆ ಹೊಡೆದ್ಲಲ್ಲ, ನಂಗೆ ಸ್ಟೌಮಾನ್ ಆಗಿರ್ಬೇಡ. ರೈ ಪೂಜಾರಿ, ನನ್ನ ಮಗಳು ನನ್ನ ಕೈ ಬಿಟ್ಟು ಹೋಗ್ಬಾರ್ದು. ನಾನು ಅನ್ಕೊಂಡವನ್ನೇ ಅವಳು ಕೈ ಇಡಬೇಕು. ಅದಕ್ಕೆ ನೀನು ಒಂದು ಸುಳ್ಳು ಹೇಳ್ಬೇಕು. ಏನು? ನಾನು ಸುಳ್ಳು ಹೇಳ್ಬೇಕಾ? ಹೌದು, ನೀನೇ ಒಂದು ಸುಳ್ಳು ಹೇಳ್ಬೇಕು ನನ್ನ ಮಗಳಿಗೋಸ್ಕರ. ನನ್ನ ಗೌರವ ಘನತೆ ಯಾರೇ ಅಡ್ಡಿ ಬಂದ್ರು ಅವ್ರನ್ನ ಜೀವ ಸಹಿತ. ಈಗ ನಾನು ಹೇಳ್ದಂಗೆ ಕೇಳದೆ ಹೋದ್ರೆ ನಿನ್ನ ಮಗಳ ಜೊತೆಗೆ ನಿನ್ನ ಪ್ರಾಣ ನೋಡಿಯಕ್ಕಿಲ್ಲ. ಈ ಸಿಂಹ ಒಲಿಸಿನಲ್ಲ. ಚೆನ್ನಾಗಿ ಯೋಚನೆ ಮಾಡು. ನನಗೆ ನನ್ನ ಕುಲ ಮುಖ್ಯ, ನಿನ್ನ ಮಗಳಲ್ಲ. ನನಗೆ ನನ್ನ ಹಳ್ಳಿ ಜನಗಳ ನಂಬಿಕೆ ಮುಖ್ಯ. ನನಗುಟ್ಟಿರೋ ನಿನ್ನ ಮಗಳ ಮಗು ಅಲ್ಲ. ಅಪ್ಪ, ನೀವು ಹೇಳ್ದಕ್ಕೆ ಮಾಡ್ತೀರಿ ಮಾಡ್ತೀರಿ. ಅನಾಥಂತ ಗೊತ್ತಿದ್ದು ಇಷ್ಟೆಲ್ಲ ನಾಟಕ ಮಾಡ್ದ ಗೌಡ, ಇದಪ್ಪ ನಡೆದತ್ತು. ಪಿತೃ ವಾತ್ಸಲ್ಯ ಕಟ್ಟು ಬಿತ್ತು. ನನ್ನ ಬುದ್ಧಿ ಮಂಕಾಗಿ ಗೌಡನ ಹೆದರಿ ಶ್ಲೋಕ ಹೇಳ್ತಿದ್ದ ಬಾಯಿನಲ್ಲಿ ಸುಳ್ಳು ಹೇಳ್ಬಿಟ್ಟು ನಿನ್ನ ಭವಿಷ್ಯನ ಹಾಳು ಮಾಡಿಬಿಟ್ಟೆ. ನಿನ್ನ ದ್ರೋಹ ಮಾಡಿಬಿಟ್ಟೆ ನಾನು. ಕ್ಷಮೆ ಇಲ್ಲ, ದಯವಿಟ್ಟು ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು. ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟೆ ಅಪ್ಪಯ್ಯ, ನನ್ನಂತ ಬಾಬಿಟ್ಟಲ್ಲ ಅಪ್ಪಯ್ಯ, ನನ್ನಂತ ಬಾಬಿಟ್ಟಲ್ಲ ಅಪ್ಪಯ್ಯ. ಮುಂದಿನ ಜನ್ಮದಲ್ಲಿ ನಿನ್ನ ಮಗನ ಕೊಟ್ಟೆ ನಿನ್ನರು ಅಪ್ಪಯ್ಯ. ನನ್ನ ಕೂಗು ಗೌಡ್ರ ಮನೆಯಿಂದ ಸ್ಮಶಾನದವರೆಗೂ, ನೀನು ಸ್ಮಶಾನಕ್ಕೆ ಅವಳು ಗೌಡ್ರ ಮನೆಗೆ. ಇನ್ನೂ ಕಾಲ ಮಿಂಚಿಲ್ಲ, ಎಲ್ಲಾದರೂ ದೂರ ಹೋಗಿ ಬದುಕ ಹೋಗು.
ನೀರಲ್ಲಾಡಿದ್ರೆ ಮುಳುಗೋಗ್ತೀಯಾ, ಬೆಂಕಿ ಜೊತೆ ಆಟಾಡಿದ್ರೆ ಸುಟ್ಟೋಗ್ತೀಯಾ, ನನ್ನ ಜೊತೆ ಆಟಾಡಿದ್ರೆ ಸತ್ತೋಗ್ತೀಯ ಅಂತ ಗೊತ್ತಿದ್ದು ಕೂಗ್ತಾ ಇದೆಯಲ್ಲ. ಮನಸ್ಸಿರೋ ಮನುಷ್ಯರ ಮಧ್ಯದಲ್ಲಿ ಬದುಕು ಅರ್ಹತೆ ಇಲ್ಲದೆ ಇರೋ ಈ ಗೋಮುಖ ವ್ಯಾಘ್ರನ ಕತ್ತರಿಸು ಮಾದ ಕತ್ತರಿಸು. ಜಾತಿ ಮಾರಿಗೆ ಮಗಳನ್ನ ಬಲಿ ಕೊಟ್ಟ ಕಂತ್ರಿ ನಾಯಿ ನೀನು. ಜಾತಿಯನ್ನು ಕಂಬು ಕಟ್ಟಿ ಅಂತಸ್ತವನ ಹಗ್ಗದಲ್ಲಿ ಪ್ರೇಮಿಗಳನ್ನ ನೇಣು ಹಾಕೋ ಪ್ರತಿ ಹಳ್ಳಿಗೂ ಪಾಠ ಆಗಬೇಕು. ಹಾಗೆ ಮಾಡು ಸಾಯಿಸು ಮಾದ ತಗೋ.
ಹಿಡ್ದೊನ್ನ ರಾಮ ಅಂದ್ರೆ ಗದೆ ಹಿಡ್ದೊನ್ನ ಭೀಮಾ ಅಂದ್ರೆ ದಿಕ್ಕೆ ಇಲ್ದೊನ್ನ ನನ್ನ ಅನಾಥ ಅಂದ್ರಿ ನೋಡ್ದ್ಯಾ ಸಾವು ಹತ್ರಕ್ಕೆ ಬಂದ ತಕ್ಷಣನೇ ನೀ ಅಮ್ಮ ನೆನ್ಸ್ಕೊಂಬಿಟ್ಟೆ ಅಮ್ಮ ನೇಳ್ದಿರ ನನಗೆ ನೀ ಎಷ್ಟೆಲ್ಲ ಆಟ ಆಡಿಸ್ದೆ ಸಾವು ಹತ್ರಕ್ಕೆ ಬಂದಾಗ ಅಂತಸ್ತು ಜಾತಿ ಯಾವುದು ಹತ್ರ ಇರಲ್ಲ ಅರಿಗಿನ ಪೆಟ್ಟಿಗೆಲಿಟ್ರು ಆರೋಗ್ಯ ಪ್ರಾಣಿಕ್ಕೆ ಲೆಕ್ಕಕ್ಕೆ ಬರೋದು ಎರಡೇ ಎರಡೇ ಒಂದು ಪುಣ್ಯ ಇನ್ನೊಂದು ಪಾಪ ನನ್ನ ಪ್ರಾಣ ಕೇಳಿದ್ರೆ ನಾನೇ ಕೊಟ್ಬಿಡ್ತಾ ಇದ್ದೆ ನನ್ನ ಕೈಲೆ ಪ್ರಾಣ ತೆಗೆಯೋ ತರ ಮಾಡ್ಕೊಂಡ್ಬಿಟ್ಟಲ್ಲ ಸುಳ್ಳಿನ ಸರಮಾಲೆಗೆ ಕರಿಮಣಿ ಪೋಣಿಸಿ ನನ್ನ ನಿನ್ನ ಸಂಬಂಧಕ್ಕೆ ಬೇಲಿಯಾಗಿರೋ ಈ ಮೋಸದ ತಾಳಿ ಯಾಕೆ ಬೇಕು ತಪ್ಪು ಮಾಡ್ತಾ ಇದ್ದೀರಾ ಇಲ್ಲ ಸರ್ ಇಲ್ಲ ಸರಿ ಅನ್ಕೊಂಡಿ ತಪ್ಪನ್ನ ಇವರು ಸರಿಪಡಿಸ್ತಾ ಇದ್ದಾರೆ ಮನಸ್ಸಲ್ಲೊಬ್ಬನ ಮನೇಲೊಬ್ಬನ ಇಟ್ಕೊಳ್ಳೋ ನಾಡು ನೋಡಿ ನಮ್ಮ ಹೆಣ್ಮಕ್ಕಳದಲ್ಲ ಸರ್ ಸಂಪ್ರದಾಯ ಸಂಬಂಧ ತೋರಿಸೋ ತಾಳಿಗಿಂತ ಪ್ರೀತಿ ಮುಖ್ಯ ಪ್ರೀತಿಸ್ತೋನ್ ಜೊತೆನೆ ಬಾಳೋದು ಮುಖ್ಯ ಸರ್ ಪ್ರಿಯಾ ಅಗ್ನಿಯಷ್ಟೇ ಪವಿತ್ರವಾಗಿದ್ದಾಳೆ ಸರ್ ಗೊತ್ತೋ ಗೊತ್ತಿಲ್ದೇನೋ ಅಗ್ನಿ ಸಾಕ್ಷಿಯಾಗಿ ಒಂದ್ಸಲ ತಾಳಿ ಕಟ್ಟಿಸ್ಕೊಂಡಿದ್ಮೇಲೆ ಸಾಯೋವರೆಗೂ ಅವನ ಜೊತೆನೆ ಬಾಳ್ವೆ ಮಾಡೋದು ನಮ್ಮ ನಾಡು ನಮ್ಮ ನುಡಿ ನಮ್ಮ ಸಂಪ್ರದಾಯ ಹೆಣ್ಣು ಹೊನ್ನು ಮಣ್ಣು ಇವೆಲ್ಲ ಋಣ ಇರೋರು ಮಾತ್ರ ಈ ಅನಾಥನಿಗೂ ಹಳ್ಳಿಗೂ ಋಣ ತೀರ್ತು ಸರ್ ಸಾಲದಾ ಬ್ರಹ್ಮನೆ ಕಂಬನಿ ಮಿಡಿದ ಸಾಲದಾ ಕುದುರೆಯ ಹಿಡಿಯದೆ ಹೋದ ರಕ್ತೆ ಮುಚ್ಚಿದ ಕಣ್ಗಳಲ್ಲಿ ರಕ್ತವ ಹರಿಸು ತಪ್ಪೇ ಮಾಡದ ಮನಸ್ಸಿಲ್ಲಿ ಪಾಪದ ಹೊರೆಯೂ